A beautiful evening to one and all. Welcome for the final day and the final session, the final webinar, wherein I am going to interview our recording the expressions of all the participants. So let me invite Hasan from Mysore. Beautiful evening to you, Hasan. Very beautiful evening to you and everyone. A brief introduction of yourself. I'm an online tutor. Since last 12 years, I'm taking higher classes, especially maths. I have most of the students from Bangalore and abroad also. I was very much tired with my, schedule. And I was very much confused what to do and how to manage my time. When I joined Sir's course, actually, it was an amazing course, it is highly recommended from my side that this course will definitely change your life, right? But you need to follow all the instructions, whatever the instructions sir is giving in all the assignments. It looks very simple and easy course. But when you follow this one, you will jot down your points, like wherever your weak points are there, where your strong points are there. How you can, schedule the 24 hours in a right way so that, you can decide which are urgent and important works, which are unwanted works. It's a very, very amazing course. See, if I tell you all the words, all the training in 2-3 minutes of time, it is very difficult for me to elaborate it. When you join this course, you will experience by yourself. And I am sure that you will definitely go for the higher courses, whatever the sir is providing. And from my side, I am a book reader, actually. A lot of books I read. I have a lot of Kindle and other apps also through which I learn a lot, because all the leaders are readers. But when I joined this course, I found that this is equivalent to reading 50 to 60 books, actually. Right. And this is an amazing course. I'm very happy after joining this course, and I'm looking forward to start the further courses with sir. Thank you very much and have a beautiful evening to all of you. Yeah, I want you to share what is the transformation happened in yourself. Right. The main transformation what I found in myself is, from my busy schedule, I was very much packed. Completely, I was having a hectic schedule, but at the same time, when I sat and found out what are my unwanted, activities which are consuming my lot of time, right? At the same time, when I did your, assignments, I found that, from the same schedule, I can jot down another free, schedule to do, hobbies or, to have, other activities without disturbing my regular schedule. And one of the very, very, important thing I would like to say that, if I wanted to jot down this entire course in one line, it is mind-blowing and heart-touching. Thank you very much. Thank you, Hasan. Thank you very much. You're most welcome, sir. My pleasure. Snehitre, nam jothe Vijay Kumar iddare. Vijay Kumar tamma putta parichaya maadkoli. ನಮಸ್ಕಾರ. ನನ್ನ ಹೆಸರು ವಿಜಯ್ ಕುಮಾರ್ ಅಂತೇಳಿ. ನಾನು ಬಿ ಇ ಎಲೆಕ್ಟ್ರಿಕಲ್ ಗ್ರ್ಯಾಜುಯೇಟ್ ಫ್ರಮ್ ಅಕಾಡೆಮಿಕ್ ಕನ್ಸಿಡರೇಷನ್. ಆದರೆ ನಾನು ಹಾಬಿಯಾಗಿ ಅಸ್ಟ್ರಾಲಜಿನ ತೆಗೆದುಕೊಂಡೆ. ಜ್ಯೋತಿಷ್ಯವನ್ನು ಭಾರತೀಯ ವಿದ್ಯಾಭವನದಲ್ಲಿ ಶಾರ್ಟ್ ಟರ್ಮ್ ಕೋರ್ಸ್ ಆಗಿ ಸ್ಟಡಿ ಮಾಡಿ ಆ ಹಾಬಿ ವಿಸ್ ಬಿಕಮ್ ಎ ನಾವು ರೆಗ್ಯುಲರ್ ಪ್ರೊಫೆಷನ್ ಆಗಿ ತೆಗೆದುಕೊಂಡಿದ್ದೇನೆ. ಅಸ್ಟ್ರಾಲಜಿ ಟೀಚಿಂಗ್ ಆಸ್ ವೆಲ್ ಆಸ್ ಪ್ರಾಕ್ಟೀಸಿಂಗ್ ಎರಡೂ ಇಟ್ಕೊಂಡಿದ್ದೀನಿ. ನನ್ನದೇ ಆದಂತ ಒಂದು ಆಕಾಶ್ ಸಂಸ್ಥೆ ಅಂತೇಳಿ ಪ್ರಾರಂಭ ಮಾಡಿಕೊಂಡು ಅಖಿಲ ಕರ್ನಾಟಕ ಅಸ್ಟ್ರಾಲಜಿಕಲ್ ಸರ್ವಿಸಸ್ ಹಬ್ ಅಂತೇಳಿ, ಅದರ ಮುಖಾಂತರ ಸುಮಾರು ಅಂದ್ರೆ ನಮ್ಮ ಸಂಸ್ಥೆ ಮುಖಾಂತರ ಒಂದು 5 ವರ್ಷದಿಂದ, ಬಟ್ ನಾನು ಈ ಒಂದು ಜ್ಯೋತಿಷ್ಯದ ಒಂದು ಏನು ಟೀಚಿಂಗ್ ಅಲ್ಲಿ ಏನಿದ್ದೀನಿ ಸುಮಾರು ಒಂದು 20 ವರ್ಷದಿಂದ ಪಾಠ ಪ್ರವಚನಗಳನ್ನ ಮಾಡ್ತಾ ಇದ್ದೇನೆ. ಓಕೆ ಸರ್. ಕುವೆಂಪು ಹೇಳ್ತಾರೆ ಕಾಲ ನಿರ್ಗುಣ ಅಂತ, ನೀವೇನ್ ಹೇಳ್ತೀರಿ? ಅದೇ ನಿರ್ಗುಣ ಪದ ನನಗೆ ಯಾವ ರೀತಿ ಅರ್ಥೈಸಬೇಕು ಅಂತ ಗೊತ್ತಾಗ್ತಾ ಇಲ್ಲ ಸರ್. ಸರ್ ನೋ ಪ್ರಾಬ್ಲಮ್ ಸರ್. ಈಗ ನಾವು 5 ದಿನದ ನಮ್ಮ ವಾಟ್ಸ್ಆಪ್ ಕೋರ್ಸ್ ಬಗ್ಗೆ ಮಾತಾಡಿ ಸರ್. ಸರ್ ಈ 5 ದಿವಸದ ವಾಟ್ಸ್ಆಪ್ ಕೋರ್ಸ್ ಅಲ್ಲಿ ನಾನು ದಯವಿಟ್ಟು ಕ್ಷಮಿಸಿ, ಈ ದಿವಸದ ನಾನು ಕೇಳಲಿಕ್ಕೆ ಆಗ್ಲಿಲ್ಲ, ಯಾವುದೋ ಒಂದು ಬೇರೆ ಒತ್ತಡದ ಕಾರಣ. 4 ದಿನದ್ದಂತೂ ಕೇಳಿದಿರ? ಕೇಳಿದೀನಿ ಬಹಳ ನಮಗೆ. ಯಾಕಂದ್ರೆ ಒಂದು ಕ್ರಮಬದ್ಧವಾಗಿ ಹೇಗೆ ಒಂದು ಕೋರ್ಸ್ ಅನ್ನ ಪ್ರಾರಂಭ ಮಾಡಿ ಮಕ್ಕಳಿಗೆ ಆಲ್ಫಾಬೆಟ್ ಇಂದ ಯಾವ ರೀತಿ ತಗೊಂಡೋಗ್ಬೋದು ಆ ರೀತಿ ನೀವು ತೆಗೆದುಕೊಂಡು ಬಂದಿದ್ದೀರಾ, ಬಹಳ ಸಂತೋಷ ಆಯ್ತು. ಹಾಗೆ
ನಮಗೂ ಸಹ ಬಹಳಷ್ಟು ಅನುಕೂಲ ಆಯ್ತು. ಯಾಕಂದ್ರೆ ಒಂದು ಚಾರ್ಟ್ ಮಾಡ್ಕೊಳ್ಳೋದಕ್ಕಾಗ್ಲಿ, ಗೋಲ್ಸ್ ಆಗ್ಲಿ, ಅಥವಾ ಯಾವುದೇ ಅವಶ್ಯಕತೆ ಎಲ್ಲಿದೆ, ಅನವಶ್ಯಕತೆ ಎಲ್ಲಿದೆ ಅದ್ರ ಬಗ್ಗೆ ಗಮನ ಕೊಡೋದಿಕ್ಕೆ, ಆಮೇಲೆ ನೀವು ಒನ್ ಬೈ ಒನ್ ಅಂತ ಹೇಳಿ ಒಂದ್ ಕಡೆ ನಾನು ನೋಡಿದೆ, ಅದು ನಮ್ಗೆ ಸ್ವಲ್ಪ ಹಾರ್ಟ್ ಟಚಿಂಗ್ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಏನ್ ಮಾಡ್ತೀವಿ ಅಂದ್ರೆ, ಹತ್ತಾರನ್ನ ಒಮ್ಮೆನೆ ಪ್ರಾರಂಭ ಮಾಡ್ತೀವಿ, ಅಥವಾ ಒಂದು ಮೂರಾದ್ರೂ ಒಂದು ಅಂದ್ರೆ ಪ್ಯಾರಲಲ್ ಆಗಿ ತೆಗೆದುಕೊಂಡು ಹೋಗೋದಿಕ್ಕೆ ಪ್ರಯತ್ನವನ್ನ ಪಡ್ತೇವೆ. ಬಟ್ ನನಗನ್ಸುತ್ತೆ ಪ್ಯಾರಲಲ್ ಆಗಿ ಹೋಗೋದಕ್ಕಿಂತ ನೀವ್ ಹೇಳಿದಾಗೆ ಒನ್ ಬೈ ಒನ್ ಇಸ್ ವೆರಿ ಗುಡ್, ಆದ್ರೆ ಟೈಮ್ ಕನ್ಸ್ಯೂಮಿಂಗ್ ಬಗ್ಗೆ ಸ್ವಲ್ಪ ನೀವು ನಮಗೆ ಅರಿವು ಮಾಡ್ಕೊಡ್ಬೇಕು ಸರ್. ಅದು ಯಾವ ಎರಡು ತರದ್ದು ಪ್ರಯಾರಿಟೈಸ್ ಅಲ್ಲಿ ನಾಲ್ಕು ಕ್ವಾರ್ಟರ್ ಗಳನ್ನ ಮೋಸ್ಟ್ ಇಂಪಾರ್ಟೆಂಟ್ ಮೋಸ್ಟ್ ಅರ್ಜೆಂಟ್, ನಾಟ್ ಇಂಪಾರ್ಟೆಂಟ್ ನಾಟ್ ಅರ್ಜೆಂಟ್ ಲಾಸ್ಟ್ ಇತ್ತು. ಸಿಮಿಲರ್ ವೇ ಇನ್ನೊಂದು ಪ್ರಯಾರಿಟಿ ಮೆಥಡಾಲಜಿ ಏನಿತ್ತು, ಎ ಬಿ ಸಿ, ಕರೆಕ್ಟಾ? ಎಸ್ ಸರ್. ನೀವು ಫಸ್ಟ್ ಸಿ ಮಾಡ್ಬೇಕಾ ಎ ಮಾಡ್ಬೇಕಾ? ಓಕೆ ಸರ್. ಯಾವ್ದು ಮಾಡ್ಬೇಕು ಅಂದ್ರೆ, ಮೊದಲ ಅವಶ್ಯಕತೆ ಇರೋದಕ್ಕೆ ನಾವು ಪ್ರಾವಿನೆನ್ಸ್ ಪ್ರಿಯಾರಿಟಿಗೆ ಮೊದಲು ಅವಶ್ಯಕತೆ ಕೊಡಬೇಕು. ಏನಂದ್ರೆ ಸರ್, ಎ ಬಿ ಸಿ, ಈಗ ಎ ಕೆಲಸ ಏನೋ ಮಾಡಕ್ ಆಗ್ತಾ ಇಲ್ಲ, ಗೋ ಫಾರ್ ಬಿ ವರ್ಕ್. ಬಿನೂ ಆಗ್ತಾ ಇಲ್ಲ, ಗೋ ಫಾರ್ ಸಿ ವರ್ಕ್. ಓಕೆ, ನೀವ್ ಏನಾದ್ರೊಂದು ಮಾಡುತ್ತಿರೋ ಮಂಕುತಿಮ್ಮ ಅಂತ ನಮ್ಮ ಡಿ ವಿ ಜಿ ಅವ್ರು ಹೇಳಾರೆ ಸರ್. ಡೂ ಸಮಥಿಂಗ್, ಐಡ್ಲ ಕುತ್ಕೋಬೇಡಿ ಅಂತ. ನಮ್ ಗಾಂಧೀಜಿ ಏನ್ ಹೇಳಿದ್ರು, ವಿಶ್ರಾಂತಿ ಎಂದರೆ ಮಾಡುತ್ತಿದ್ದ ಕೆಲಸ ಬಿಟ್ಟು ಮತ್ತೊಂದು ಕೆಲಸ ಮಾಡು ಅಂತ. ಎಸ್ ಸರ್. ರೆಸ್ಟ್ ಮೀನ್ಸ್ ಡೂ ಸಮ್ ಅದರ್ ವರ್ಕ್ ಅಂದ್ರು, ಕರೆಕ್ಟಾ? ಸೊ ನಾವು ಆತರ ಆಕ್ಯುಪೈ ಆಗ್ಬಿಟ್ಟಿದ್ರೆ ಸರ್, ನಮ್ಗೆ ಕ್ಲಾರಿಟಿ ಜಾಸ್ತಿ ಆಗತ್ತೆ. ಈಗ ಒಂದೇ ದಿನದಲ್ಲಿ ಎಲ್ಲ ಕೆಲಸ ಮಾಡಕ್ ಆಗಲ್ಲ ಸರ್. ಆದ್ರೆ ನಾ ಅಷ್ಟು ಕೆಲಸ ಎಲ್ಲ ಲಿಸ್ಟ್ ಮಾಡಿಕೊಂಡು ವಾಟ್ ಈಸ್ ದಟ್ ಐ ಕ್ಯಾನ್ ಡೂ ಟುಡೇ, ಹ್ಯಾಂಡಲ್ ಟುಡೇ ಅಂದ್ರೆ ಆಗ ನಿಮ್ ಕಂಟ್ರೋಲಿಗೆ ಸಿಗುತ್ತೆ ಸರ್. ಎಸ್ ಸರ್. ಒಟ್ಟಾರೆ ನಿಮ್ಗೆ ವೈಯಕ್ತಿಕವಾಗಿ ಯಾವ ಪಾಯಿಂಟ್ ಜಾಸ್ತಿ ಇಷ್ಟ ಆಯ್ತು ಸರ್? ಈಗ ನೀವು ಪ್ರಾಮುಖ್ಯತೆ ಕೊಡೋದು ಜೊತೆಗೆ ಒನ್ ಬೈ ಒನ್ಗೆ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡಿ ಅಂತ ನೀವ್ ಏನ್ ಹೇಳಿದ್ರೆ ಅದು ನನಗೆ ಬಹಳ ಮನಮುಟ್ಟುವಂತೆ ಇತ್ತು ಅಂತ ಹೇಳ್ಬೋದು ಸರ್. ಓಕೆ, ಗುಡ್ ಗುಡ್ ಸರ್. ವಿಜಯ್ ಕುಮಾರ್, ಆಲ್ ದಿ ಬೆಸ್ಟ್ ಸರ್. ಥ್ಯಾಂಕ್ ಯು ಸರ್. ಫೈನ್, ಥ್ಯಾಂಕ್ ಯು. ಸ್ನೇಹಿತರೆ, ನಮ್ ಜೊತೆ ಬಶೀರ್ ಅಹಮದ್ ಇದ್ದಾರೆ. ನಮ್ ಬಶೀರ್ ಅಹಮದ್ ಏನ್ ಹೇಳ್ತಾರೆ ಕೇಳೋಣ, ಬನ್ನಿ. ಎಸ್ ಬಶೀರ್. ಸರ್ ನಮಸ್ಕಾರ, ಹ್ಯಾಪಿ ಈವ್ನಿಂಗ್ ಸರ್. ನನ್ನ ಹೆಸರು ಬಶೀರ್ ಅಹಮದ್ ಸರ್. ನಾನ್ ಗೌರ್ಮೆಂಟ್ ಅಫಿಷಿಯಲ್. ಹೇಗಿತ್ತು ನಮ್ಮ ವಾಟ್ಸ್ಆಪ್ ಕೋರ್ಸ್ ಸರ್? ಆಕ್ಚುಲಿ ಐದು ದಿನದಲ್ಲಿ ನಾನು ಮೂರ್ ದಿವಸ ಮಾತ್ರ ಇದು ಮಾಡಿದ್ದೀನಿ ಸರ್. ಆಕ್ಚುಲಿ ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಈಗ ತಲೆಗೆ ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ ಸರ್. ಓಕೆ, ಇದು ವಿಡಿಯೋ ಮಾಡಿರೋ ಉದ್ದೇಶನೇ ಏನಂದ್ರೆ, ಒಂದ್ ಸರಿ ತಲೆಗೆ ಹೋಗ್ಲಿಲ್ಲ ಅಂದ್ರೆ ಎರಡ್ ಸರಿ ನೋಡಿ, ಎರಡ್ ಸರಿ ಹೋಗ್ಲಿಲ್ಲ ಅಂದ್ರೆ ಮೂರ್ ಸರಿ ನೋಡಿ ಅಂತ. ಈಗ ರೆಗ್ಯುಲರ್ ಕ್ಲಾಸ್ ಇದ್ರೆ ಏನಾಗ್ಬಿಡುತ್ತೆ, ನಾವ್ ವಿಡಿಯೋ ಕೊಡೋದಿಲ್ಲ ಅಲ್ವಾ, ಸುಮ್ನೆ ಮಾತಾಡ್ಬಿಟ್ಟಿರ್ತೀವಿ. ಆದ್ರೆ ಈಗ ವಿಡಿಯೋ ಆಗಿರೋದ್ರಿಂದ ಆ ವಿಡಿಯೋ ಬೇಜಾರೇ ಮಾಡ್ಕೊಳ್ಳಲ್ಲ ಬಶೀರ್, ಏನಂತೀರಾ? ಸೊ ರಿಪಿಟೇಷನ್ ಈಸ್ ದ ಕೀ ಫಾರ್ ಲರ್ನಿಂಗ್. ರಿಪಿಟೇಷನ್ಸ್, ರಿಹರ್ಸಲ್ಸ್ ನಮ್ಮನ್ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗುತ್ತೆ. ಹೌದು ಸರ್, ಹೌದು. ಹೌದಾ? ಈಗ ನೀವ್ ನಿಮ್ಗೇನ್ ಕಲ್ತಂಗ ಆಯ್ತು ಈ ಕೋರ್ಸಿಗೆ ಬಂದಿದ್ದಕ್ಕೆ? ಸರ್ ಆಕ್ಚುಲಿ ನನ್ಗೆ ಏನಂದ್ರೆ, ಟೈಮ್ ಹ್ಯಾಗ್ ಮೇಂಟೈನ್ ಮಾಡ್ಬೇಕು, ನಮ್ಮ ಕೆಲ್ಸಗಳು ಯಾವ್ಯಾವ ತರ ನಾವು ಪ್ರಿಪೇರ್ ಆಗ್ಬೇಕು ಸರ್, ಒನ್ ಬೈ ಒನ್ ಎ ಬಿ ಸಿ ಡಿ ಈ ತರ ಮುಖ್ಯವಾದ ಯಾವ್ದಿದೆ ಅದನ್ನ ಎ ಬಿ ಒಂದು ಲಿಸ್ಟ್ ಮಾಡ್ಕೋಬೇಕು. ಪ್ರತಿ ದಿವಸ ಏನ್ ವರ್ಕ್ ಇರುತ್ತೆ, ಏನ್ ಕೆಲ್ಸಗಳು ಇರುತ್ತೆ, ನಾವು ಲಿಸ್ಟ್ ಮಾಡ್ಕೊಂಡು ಆ ಲಿಸ್ಟ್ ಪ್ರಕಾರನೇ ಹೋಗ್ಬೇಕು, ಫೋಕಸ್ ಒಂದು ಕರೆಕ್ಟ್ ಆಗಿರ್ಬೇಕು. ಗುಡ್. ಸೊ ಆ ಕ್ಲಾರಿಟಿ ಬಂದಿದೆ ನಿಮಗೆ ಸ್ವಲ್ಪ ಸರ್? ಆ ಕ್ಲಾರಿಟಿ ಎಷ್ಟು ಪರ್ಸೆಂಟ್ ಬಂದಿದೆ ನನ್ನ ಪ್ರಕಾರ ಸರ್? ನಿಮ್ಗೆನೆ ಬಶೀರ್ ಅಹಮದ್ಗೆ ಆ ಟೈಮ್ ಬಗ್ಗೆ, ಮಾಸ್ಟಿಂಗ್ ಟೈಮ್ ಬಗ್ಗೆ ಕ್ಲಾರಿಟಿ ಎಷ್ಟು ಪರ್ಸೆಂಟ್ ಬಂದಿದೆ? ಏನೊಂದು 40% 45% ಬಂದಿರ್ಬೋದು ಸರ್. ಮುಂಚೆ ಎಷ್ಟಿತ್ತು? ಮುಂಚೆ ಹೇಳ್ಬೇಕಂದ್ರೆ ಒಂದು 10 ಇರ್ಲಿಲ್ಲ ನಾನು ಕಾಣುತ್ತೆ. ಓಕೆ, ಒಂದು 8 ಇಟ್ಕೊಳ್ಳೋಣ. 8 ಇಟ್ಕೊಳ್ಳೋಣ ಸರ್. 8 ಇಟ್ಕೊಂಡ್ರೂ 32% ನೀವು 5 ದಿನದಲ್ಲಿ ಕಲ್ತ್ಕೊಂಡ್ಬಿಟ್ಟಿದ್ದೀರಾ. ಹೌದು ಸರ್, ರೈಸ್ ಆಗಿದೆ ಸರ್. ರೈಸ್ ಆಗಿದೆ.
ಸೊ ಇನ್ನೂ ರೈಸ್ ಆಗ್ಬೇಕು. ಈಗ ಕೋರ್ಸ್ ಸೇರ್ಕೊಂಡೆ ಕಿಕ್ ತಗಬೇಕು ಸರ್. ಎಲ್ಲ ಯಾರೋ ಇಲ್ದರ ಸುಮ್ನೆ ಬರೀ ಬಾಟ್ಲ್ ಅಲ್ಲಿ ಇದೆ ಕಿಕ್ಕು ಅಂತಾರೆ. ನಾವು ಲರ್ನಿಂಗ್ ಕಲಿತಾ ಕಲಿತಾನೆ ಆ ಕಿಕ್ಕು ಜಾಸ್ತಿ ಆಗ್ಬೇಕು. ಹೇಗಿದೆ ನಮ್ ಡೆಫಿನಿಷನ್ ಕಿಕ್ಗೆ ಸರ್? ಕರೆಕ್ಟ್ ಇದೆ ಸರ್, ಎಕ್ಸಾಕ್ಟ್ಲಿ. ಹೌದಲ್ವಾ? ಸೊ ಬೇರೆ ಬೇರೆ ಟಾಪಿಕ್, ಈ ಟಾಪಿಕ್ ಆಯ್ತು, ನೆಕ್ಸ್ಟ್ ಟಾಪಿಕ್ ಯಸ್ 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 ಅಂತ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇರ್ಬೇಕು ನಾವು. ಹೌದೌದು, ಕರೆಕ್ಟ್ ಸರ್. ಓಕೆ ಗುಡ್, ಬಶೀರ್ ಅಹಮದ್, ಆಲ್ ದಿ ಬೆಸ್ಟ್ ಟು ಯು. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು. ಮಾಲೂರಿನ ಸಂಗೀತ ನಮ್ ಜೊತೆ ಇದ್ದಾರೆ. ಸಂಗೀತ ಏನ್ ಓದ್ತಾ ಇರೋದು? ಫಸ್ಟ್ ಇಯರ್ ಬಿ ಎಸ್ ಡಬ್ಲ್ಯೂ ಓದ್ತಾ ಇದ್ದೀನಿ ಸರ್. ಓಕೆ, 5 ದಿನದ ವಾಟ್ಸ್ಆ್ಯಪ್ ಕೋರ್ಸ್ ನಲ್ಲಿ ಏನ್ ಕಲ್ತ್ಕೊಂಡ್ರಿ ಸರ್? ನಾವು ಇಡುವ ಹೆಜ್ಜೆ ಸರಿಯಾಗಿದ್ರು, ಸಾಗುವ ದಾರಿ ಹೇಗಿದ್ರು ನಾವು ಇಡೀ ಹೆಜ್ಜೆ ಮಾತ್ರ ಸರಿಯಾಗಿರ್ಬೇಕು ಅನ್ಕೊಂಡ್ ತಿಳ್ಕೊಂಡ್ವಿ ಸರ್. ನಾವ್ ಆಗ ಮಾತ್ರ ನಮ್ ಸಾಧನೆಯನ್ನ ಮುಟ್ಟೋದಕ್ಕೆ ಸಾಧ್ಯ ಆಗುತ್ತೆ, ಮತ್ತೆ ನಮ್ ಗುರಿ ಅನ್ನೋದು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ತಿಳ್ಕೊಂಡೆ ಸರ್. 5 ದಿನದ ವಿಷಯಗಳ 5 ದಿನ ಟಾಪಿಕ್ ಇತ್ತಲ್ಲ, 5 ದಿನದಲ್ಲಿ ಯಾವ ದಿನದ ಜಾಸ್ತಿ ಇಷ್ಟ ಆಯ್ತು ಟಾಪಿಕ್? ನನಗ್ ತುಂಬಾ ಇಷ್ಟ ಆಗಿದ್ದಂದ್ರೆ ಪ್ಲಾನಿಂಗ್, ಯುವರ್ ಪ್ಲಾನಿಂಗ್ ಡೇ ಸರ್. ಓಕೆ, ಪ್ಲಾನ್ ಯುವರ್ ಡೇ ಇನ್ ದ ಮಾರ್ನಿಂಗ್, ಆಡಿಟ್ ಯುವರ್ ಡೇ ಇನ್ ದ ಈವ್ನಿಂಗ್, ಕರೆಕ್ಟಾ? ಎಸ್ ಸರ್. ದಿನ ಯೋಚನೆ ಮಾಡ್ಬಿಟ್ರೆ ಇವತ್ತಿನ ದಿನ ನನ್ ಹೇಗ್ ಕಳಿಬೇಕು, ಬೊಂಬಾಟ ಆಗ್ಬಿಡತ್ತಲ್ವಾ? ಏನ್ ಸಂಗೀತ? ಎಸ್ ಸರ್. ಓಕೆ, ನಿಮ್ ಬೇರೆ ನಿಮ್ ಫ್ರೆಂಡ್ಸ್ ಏನ್ ಮೆಸೇಜ್ ಕೊಡ್ತೀರಾ ಈ ತರದ ಕೋರ್ಸ್ ಅಟೆಂಡ್ ಮಾಡಿದ್ರೆ? ಏನ್ ಯಾವ ತರ ಲಾಭ ಅವ್ರಿಗೆ? ಸರ್, ತುಂಬಾನೇ ಲಾಭ ಆಗುತ್ತೆ ಸರ್. ಅವರು ಅಂದ್ರೆ ಅವ್ರ ಯಾವ ರೀತಿ ಅಳವಡಿಸ್ಕೊಂಡಿರ್ತಾರ ಗೊತ್ತಿಲ್ಲ ಸರ್, ಪ್ಲಾನಿಂಗ್ ಡೇ ಅನ್ನೋದನ್ನ ತಿಳ್ಕೊಂಡಿರ್ತಾರೆ ಸರ್, ಮತ್ತೆ ಅವರು ಒಳ್ಳೇದನ್ನ ಅಳವಡಿಸ್ಕೊಳ್ಳೋದಕ್ಕೂ ತುಂಬಾ ಯೂಸ್ಫುಲ್ ಆಗುತ್ತೆ ಸರ್, ಮತ್ತೆ ಗೋಲ್ ರೀಚ್ ಆಗೋದಕ್ಕೂ ಒಳ್ಳೆ ರೀತಿನೂ ಯೂಸ್ಫುಲ್ ಆಗುತ್ತೆ ಸರ್. ಅಂದ್ರೆ ನೀವು ಮನಿ ಇಸ್ ಲೈಫ್, ಲೈಫ್ ಇಸ್ ಮನಿ ಅಂತ ಹೇಳಿದ್ರಲ್ವಾ ಸರ್, ಅದು ತುಂಬಾ ಯೂಸ್ಫುಲ್ ಆಗುತ್ತೆ ಸರ್. ಲೈಫ್ ಇಸ್ ಮನಿ ಅಂತ ಹೇಳಲಿಲ್ಲ, ಟೈಮ್ ಇಸ್ ಮನಿ ಅಂತ ಹೇಳಿದ್ದು. ಓಕೆ ಸರ್. ಟೈಮ್ ಇಸ್ ಈಕ್ವಲ್ ಟು ಲೈಫ್, ಟೈಮ್ ಇಸ್ ಈಕ್ವಲ್ ಟು ಮನಿ ಅಂತ. ಓಕೆ, ಯೆಸ್, ಆಲ್ ದಿ ಬೆಸ್ಟ್ ಸಂಗೀತ. ಯೆಸ್ ಸರ್, ಥ್ಯಾಂಕ್ ಯು, ಬೈ ಬೈ. ಯೆಸ್ ಸಂಗೀತ, ಏನೋ ಕೆಲವು ಸಾಲುಗಳು ಬರ್ದಿದ್ದೀನಿ ಅಂದ್ರಲ್ಲ ಹೇಳ್ರಿ. ನಮ್ಮನ್ನು ಬಿಂಬಿಸುವ ಪ್ರತಿಬಿಂಬವಾಗಿ, ನಮ್ಮ ವ್ಯಕ್ತಿತ್ವವನ್ನು ಬೆಳೆಸುವ ದ್ವೀಪವಾಗಿ, ನಮ್ಮೆಲ್ಲರನ್ನು ಸಾಧನೆಯತ್ತ ಕೊಂಡೊಯ್ಯುವ ಸಾರಥಿಯಾಗಿ, ನಮ್ಮ ಬದಲಾವಣೆಯೇ ಸಮಾಜದ ಬದಲಾವಣೆ ಎಂದು ನಮಗೆ ಆತ್ಮವಿಶ್ವಾಸ ತುಂಬಿದಕ್ಕೆ ತುಂಬಾ ಧನ್ಯವಾದಗಳು ಸರ್. ಓಕೆ ಸಂಗೀತ, ನಿಮಗೆ ಒಳ್ಳೇದಾಗ್ಲಿ, ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು ಸರ್. ರೈಟ್ ಸರ್. ಸ್ನೇಹಿತರೆ ನಮಸ್ಕಾರ. ಟೈಮ್ ಮ್ಯಾನೇಜ್ಮೆಂಟ್ ಈಸ್ ಲೈಫ್ ಮ್ಯಾನೇಜ್ಮೆಂಟ್ ಅಂತೀವಿ. ಉಮೇಶ್, ನೀವೇನ್ ಹೇಳ್ತೀರಿ? ಸರ್, ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ನೀವು ಕೊಟ್ಟಿರೋದು ಮಾಸ್ಟರಿಂಗ್ ಆಫ್ ಟೈಮಿಂಗ್ ಏನಿದೆ ಅದು ರಿಯಲಿ ಚೆನ್ನಾಗಿದೆ. ನಾವು ಡೇ ನ ನಾವು ಯಾವ ರೀತಿ ಯುಟಿಲೈಸ್ ಮಾಡ್ಕೋಬೇಕು, ವೇರ್ ವಿ ಆರ್ ಗೋಯಿಂಗ್ ರಾಂಗ್, ಅಂಡ್ ಸಮ್ ಟೈಮ್ ಏನಾಗುತ್ತೆ ಪ್ಲಾನಿಂಗ್ ಅಂತ ನೀವ್ ಹೇಳಿದ್ರ. ಪ್ಲಾನಿಂಗ್ ಅಂದ್ರೆ ಎಲ್ಲಿ ಬಿಟ್ಟೋಗಿರೋದನ್ನ ಮತ್ತೆ ಅದನ್ನ ಹುಡುಕಿ ಮತ್ತೆ ಮಾಡೋದಕ್ಕೆ ಪ್ಲಾನಿಂಗ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ. ಸಮ್ವೇರ್ ನಾವ್ ಮಾಡ್ತಾ ಇರ್ತೀವಿ ಕೆಲಸನ, ಅದಕ್ಕೆ ಯಾವ ಟೈಮ್ ಅಲ್ಲಿ ಹೌ ಮಚ್ ಟೈಮ್ ಯು ಹ್ಯಾವ್ ಟು ಅಲೋಕೇಟ್ ಫಾರ್ ದ ವ್ಯಾಲ್ಯೂ ಆಫ್ ದ ಯಾವ್ದಿರ್ಬೋದು, ವರ್ಕ್ ಇರ್ಬೋದು, ಪರ್ಸನ್ ಇರ್ಬೋದು, ಎನಿ ಅಫಿಷಿಯಲ್, ಬಿಸ್ನೆಸ್, ವಾಟ್ ಅವರ್, ಫ್ಯಾಮಿಲಿ, ಹೆಲ್ತ್, ಎವ್ರಿಥಿಂಗ್, ಅದ್ ಯಾವಕ್ಕೆ ನಾವು ಅಲೋಕೇಟ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಾವು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು ಈಸ್ ಆಗ್ತದೆ. ಸೊ ಮತ್ತೆ ಅಗೇನ್ ಎಷ್ಟೇ ನಾವು ವರ್ಕ್ ಮಾಡಿದ್ರು ಸಮ್ವೇರ್ ನಮ್ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಅದನ್ನ ಐಡೆಂಟಿಫೈ ಮಾಡ್ಕೊಂಡು ವ್ಯಾಲ್ಯೂಯಬಲ್ ಆಗಿ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ಬೋದು, ಯುಟಿಲೈಸ್ ಮಾಡ್ಕೊಬಹುದು ಅಂತ ಮತ್ತೆ ರೀಕಲೆಕ್ಟ್ ಮಾಡ್ಕೊಂಡಂಗ ಆಯ್ತು. ಅಗೇನ್ ಗೋಲ್ ಸೆಟ್ಟಿಂಗ್ ಅಂತೂ ನನಗೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಯಾವಾಗ್ಲೂ ಐ ಯೂಸ್ ಟು ಸೆಟ್ ದ ಗೋಲ್ ಸರ್, 10 years back, 5 years back. ಮತ್ತೆ ನಾನು ಇವತ್ತು ಟೈಮ್ ನೋಡ್ಕೊಂಡು ಗೋಲ್ ಸೆಟ್ಟಿಂಗ್ ಮಾಡ್ಕೊಂಡಾಗ ಮತ್ತೆ ಇವತ್ತಿಂದ 10 years, 5 years, 1 year, ಇವತ್ತಿಂದ 3 years, ಮಿಡಲ್ ಇರ್ಬೋದು, ಶಾರ್ಟೇಜ್ ಇರ್ಬೋದು, ಲಾಂಗ್ ಡ್ಯೂರೇಷನ್ ಇರ್ಬೋದು, ಯಾವ್ದಕ್ಕೆ ಅದ್ರ ಗೋಲ್ ಸೆಟ್ಟಿಂಗ್ ಅಂತ ತುಂಬಾ ಇಷ್ಟವಾಗಿರ್ತಕ್ಕಂಥದ್ದು. ಅದನ್ನ ಮತ್ತೆ ಅಗೇನ್ ಅದನ್ನ ರೀ ಇನ್ವೆಂಟ್ ಮಾಡ್ಕೊಂಡು ಮಾಡ್ಕೊಳಂಗೆ ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್. ಸೊ ಪಾಯಿಂಟ್ ಹೇಳಿರೋದ್ರಿಂದ ನಾನು ಇಲ್ಲಿ ನಿಮ್ಗೊಂದು ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಒಂದು 3 ಮಾಸ್ಟರಿಂಗ್ ಟೈಮ್ ವರ್ಕ್ಶಾಪ್ ಆದ್ಮೇಲೆ 4-5 hours ಒಂದು ಆನ್ಲೈನ್ ವರ್ಕ್ಶಾಪ್ ಆನ್ ಗೋಲ್ ಸೆಟ್ಟಿಂಗ್ ಮಾಡೋಣ ಅಂತ ಇದ್ದೇನೆ. ಒಂದೇ ದಿನ ಭಾನುವಾರ
ಬೆಳಿಗ್ಗೆ 10 ಗಂಟೆಯಿಂದ 3 ಗಂಟೆ ಅಥವಾ 4 ಗಂಟೆವರೆಗೂ ಬರೀ ಗೋಲ್ ಸೆಟ್ಟಿಂಗ್ ಆಕ್ಟಿವಿಟಿ ಬೇಸ್ಡ್ ವರ್ಕ್ಶಾಪ್ ಗೆ ಪ್ಲಾನ್ ಮಾಡ್ತಾ ಇದ್ದೇನೆ. ಓಕೆ, ಪ್ಲೀಸ್ ಕಂಟಿನ್ಯೂ. ರಿಸೋರ್ಸ್ ಅನ್ನ ಯಾವ ರೀತಿ ಯುಟಿಲೈಸ್ ಮಾಡ್ಕೋಬಹುದು ಅಂಡ್ ಡ್ಯೂರೇಷನ್ ಯಾವ ತರ ತಗೋಬಹುದು, ಹಾಗಾಗಿ ಅದನ್ನ ಕಂಪ್ಲೀಟ್ ಆಗಿ ಡೆಡಿಕೇಟ್ ಮಾಡಿದ್ರೆ ವಿ ಕ್ಯಾನ್ ಏಬಲ್ ಟು ಐಡೆಂಟಿಫೈ. ನೀವು ಹೇಳಿದಂಗೆ ಬರ್ದಾಗ್ಲೇ ಇಟ್ ವಿಲ್ ಗೋ ಟು ಅವರ್ ಮೈಂಡ್. ಸೊ ದೆನ್ ವೆನ್ ವಿ ರೈಟ್ ಇಟ್ ವಿಲ್ ಆಟೋಮೆಟಿಕ್ ವಿಲ್ ಗೋ ಟು ಅವರ್ ಮೈಂಡ್ ನ್ಯಾಚುರಲಿ. ನನಗಂತೀನ್ ಎಕ್ಸ್ಪೀರಿಯನ್ಸ್ ವಾಟ್ ಎವರ್ ದ ಗೋಲ್ ಹ್ಯಾಸ್ ಬಿನ್ ರಿಟರ್ನ್ ಇಟ್ ಹ್ಯಾಸ್ ಬಿನ್ ನನ್ ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗ್ತಾ ಇದೆ. ಇಟ್ ಈಸ್ ಅ ವೆರಿ ಗುಡ್ ಸ್ಟ್ರೆಂತ್ ಟು ರೈಟ್ ಅವರ್ ಗೋಲ್ಸ್. ಬರಿಬೇಕು ಮಾಡಬೇಕು, ದೆನ್ ಓನ್ಲಿ ಇಟ್ ಈಸ್ ಗುಡ್. ಕರೆಕ್ಟ್, ನಮ್ಗೆ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಕೊಂಡು ನಾವು ಮಾಸ್ಟರಿಂಗ್ ಮಾಡ್ಕೊಂಡ್ರೆ ನಮ್ಗೆ ಇನ್ನೂ ಎಷ್ಟೊಂದು ಟೈಮ್ ಇದೆ ಅಲ್ವಾ ಅಂತ ಉಳಿತಾ ಇರುತ್ತೆ, ಗೊತ್ತಾಗ್ತಾ ಇರುತ್ತೆ, ಬೇಡವಾದದ್ದೆಲ್ಲ ಪಕ್ಕಕ್ಕೆ ಹೋಗ್ತಾ ಇರುತ್ತೆ. ಏನಂತೀರಿ? ಎಸ್, ಥ್ಯಾಂಕ್ ಯು ಉಮೇಶ್. ಬಿ ಎಸ್ ಡಬ್ಲ್ಯೂ ಸ್ಟೂಡೆಂಟ್, ಮಾಲೂರಿನ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜಿನ ಸ್ಟೂಡೆಂಟ್ ಕಿಶೋರ್ ನಮ್ ಜೊತೆ ಇದ್ದಾರೆ. 5 ದಿನದ ವರ್ಕ್ಶಾಪ್, ಕಿಶೋರ್ ಬಾಳಿನಲ್ಲಿ ಏನಾದ್ರೂ ಬದಲಾಯ್ತಾ? ಆಗಿದೆ ಸರ್. ಎಷ್ಟರ ಮಟ್ಟಿಗೆ? 75% ಅಷ್ಟಾಗಿದೆ ಸರ್. ಓ, ಏನಪ್ಪ ನೀನು ಸಿಕ್ಕಾಪಟ್ಟೆ ಮಾರ್ಕ್ಸ್ ಕೊಟ್ಬಿಟ್ಟಲ್ಲಯ್ಯ ನೀನು, 75% ಬದಲಾಗಿದ್ದೀನಿ ಬದಲಾಗಿದೆ ಅಂತ. ಇದಿಷ್ಟರೊಳಗಡೆ ಯಾವ್ಯಾವ ಪಾಯಿಂಟ್ಸ್ ನಿನಗೆ ಅನುಕೂಲ ಆಯ್ತಪ್ಪ? ಸರ್, ನನ್ನದು ಫಸ್ಟ್ ಡೇ ಪ್ಲಾನ್ ಇತ್ತಲ್ಲ ಸರ್, ಅದು ಯೂಸ್ ಆಯ್ತು ಸರ್. ಓಕೆ ಸರ್, ಮತ್ತೆ ನೀವು ಬರ್ಸಿ ಇದ್ ಮಾಡಿದ್ರಲ್ಲ ಸರ್, ಅದು ಒಂದ್ಸರಿ ಬರ್ದ್ಬಿಟ್ಟು ಮತ್ತೆ ನಾವು ಸಾಧನೆ ಮಾಡ್ತೀವಲ್ಲ ಸರ್, ಅದ್ರನ್ನು ಮತ್ತೆ ನೋಡಿದ್ರೆ ಅದೇ ಜ್ಞಾಪನ ಬರ್ಬೇಕು ಸರ್. ನಾನು ಆಗ ಮೊದ್ಲು ಈ ತರ ಬರ್ದಿದ್ದೆ, ನಾನು ಸಾಧನೆ ಮಾಡ್ಬೇಕಂತ, ಈಗ ಸಾಧನೆ ಮಾಡಿದ್ದೀನಿ, ಈಗ ಅದ್ರನ್ನ ಮತ್ತೆ ಜ್ಞಾಪನ ಮಾಡ್ಕೊಬೇಕು ಸರ್. ಸಿಕ್ಕಾಪಟ್ಟೆ ಚೆನ್ನಾಗಿ ಹೇಳ್ದೆ ಕಣಯ್ಯ. ಏನ್ ಗೊತ್ತೇನಯ್ಯ, ಯಾರು ಈಗ ಅದನ್ನ ನನ್ ಕೋರ್ಸ್ ಅಲ್ಲಿ ಹೇಳಿರ್ಲಿಲ್ಲ, ಈಗ ಹೇಳ್ಬಿಡ್ತಾ ಇದ್ದೀನಿ ನಿಮ್ ಜೊತೆ. ಯಾರು ತಮ್ಮ ಗೋಲ್ಗಳನ್ನ ಬರೆಯುತ್ತಾರೋ ಅವರು ಬೇಗ ಸಾಧಿಸುತ್ತಾರೆ. ಅರ್ಥ ಆಯ್ತಾ? ರಿಟರ್ನ್ ಇಲ್ಲ, ಹೇಳಿದ್ದೀನಿ ಕೋರ್ಸ್ ಅಲ್ಲಿ ಹೇಳಿದ್ದೀನಿ. ಐ ಹ್ಯಾವ್ ಮೆನ್ಷನ್ ದೋಸ್ ಹೂ ರೈಟ್ ಗೋಲ್ಸ್ ದೇ ಆರ್ ಗೋಯಿಂಗ್ ಟು ಸಕ್ಸೀಡ್ ದನ್ ಅದರ್ ಪೀಪಲ್. ಓಕೆ, ಒಂದು ರಿಸರ್ಚ್ ನಡೆದಿದೆ ಕಿಶೋರ್ ಇದ್ರ ಮೇಲೆ. ಅದರಿಂದ ನಾನು ಈಗ ಇನ್ಫ್ಯಾಕ್ಟ್ ಬರೀರಿ ಬರೀರಿ ರೈಟ್ ರೈಟ್ ಆಮೇಲೆ ಫೋಟೋ ತೆಗೆದು ಕಳಿಸಿ ಹಿಂದೆ ಮೆಸೇಜ್ ಮಾಡೋದು ಕೇಳಲಿಲ್ಲ ನಾನು. ಓಕೆ ಗುಡ್, ಇನ್ನೇನ್ ಹೇಳಕ್ ಇಷ್ಟಪಡ್ತೀರಿ ಕಿಶೋರ್? ಮತ್ತೆ ನಾವು ಏನೇ ಮಾಡ್ಬೇಕಾದ್ರೂ ಮೊದ್ಲು ಸಿದ್ಧತೆ ಮಾಡ್ಕೊಬೇಕು ಸರ್, ಅದ್ರ ಬಗ್ಗೆ ಯಾವ ರೀತಿ ನಾವು ಫಸ್ಟ್ ಸ್ಟಾರ್ಟ್ ಮಾಡ್ಬೇಕು, ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಹೋಗ್ಬೇಕು, ಮತ್ತೆ ಯಾವ ರೀತಿ ಎಂಡ್ ಮಾಡ್ಬೇಕು, ಅದ್ರ ಬಗ್ಗೆ ತಿಳ್ಕೊಂಡೆ ಸರ್. ಗುಡ್ ಕಿಶೋರ್, ಐ ಆಮ್ ಹ್ಯಾಪಿ. ನೀವು ಮಾಲೂರಿನಿಂದ ಬಂದಿದ್ರಿ, ವಿದ್ಯಾರ್ಥಿ ಆಗಿದ್ದೀರಿ, ದೊಡ್ಡ ಸಾಧನೆ ಮಾಡ್ಬೇಕು ಅಂತ ಏನೋ ಒಂದು ಕನಸಂತೂ ಕಂಡ್ರ ಸ್ವಲ್ಪ? ಏನಾಗ್ಬೇಕು ಅಂತ ಅನಿಸ್ತಾ ಇದೆ? KAS ಎಕ್ಸಾಮ್ ಬರೀಬೇಕು ಅನ್ಕೊಂಡಿದ್ದೀನಿ ಸರ್. ಸ್ಟಾರ್ಟಿಂಗ್ ಬರೀಬೇಕು ಅಂತ ಇದ್ದೀರಾ, KAS ಆಫೀಸರ್ ಆಗ್ಬೇಕು ಅಂತ ಇದ್ದೀರಾ? ಆಗ್ಬೇಕು ಅನ್ಕೊಂಡಿದ್ದೀನಿ ಸರ್. ಅಂದ್ರೆ ಗೋಲ್ ಅಲ್ಲಿ ಎಕ್ಸಾಮ್ ಬರೆಯೋದೇ ಟಾರ್ಗೆಟ್ ಅಂದ್ರೆ ಏನಾಗುತ್ತೆ ಗೊತ್ತಾ? ಎಕ್ಸಾಮ್ ಪಾಸ್ ಆಗ್ಲಿ ಫೇಲ್ ಆಗ್ಲಿ ನಾನು ಹೋಗಿ ಬರ್ತೀನಿ ಅಂತ ಆಗೋಗುತ್ತೆ. ನಿಮ್ ಮೈನ್ ಟಾರ್ಗೆಟ್ ಗುರಿ ಏನಾಗ್ಬೇಕಂದ್ರೆ ಐ ವಾಂಟ್ ಟು ಬಿಕಮ್ ಎ KAS ಆಫೀಸರ್. ಎಕ್ಸಾಮ್ ಬರೆಯೋದು ಗೋಲ್ ಅಲ್ಲ, ಆಫೀಸರ್ ಗೋಲ್. ಈ ತರ ಟರ್ಮಿನಾಲಜಿಗಳನ್ನ ಬದಲಾಯಿಸ್ಕೋಬೇಕು ನಾವು. ಅದ್ರ ತಪ್ಪಿಂದ ಏನಾಗೋಗುತ್ತೆ, ಈ ಪದಗಳ ಬಳಕೆಯಿಂದ ನಮ್ ಜೀವನದಲ್ಲಿ ಸಾಕಷ್ಟು ಚೇಂಜಸ್ ಆಗ್ಬಿಡತ್ತೆ. ಓಕೆ ಕಿಶೋರ್, ಆಲ್ ದಿ ಬೆಸ್ಟ್ ಟು ಯು. ಥ್ಯಾಂಕ್ ಯು ಸರ್. ಓಕೆ ಸರ್. ಮಂಜುಳಾ ಅವರೇ ನಮಸ್ಕಾರ. ನಮಸ್ಕಾರ ಅಂದ್ರೆ ನಮಸ್ಕಾರ. ಗುಡ್ ನಮಸ್ಕಾರ. ನಮಸ್ಕಾರ ನಮಸ್ಕಾರ ಭಗವಂತ. ನಮಸ್ತೆ. ಈಗ ನನ್ನ ಬ್ಯಾಕ್ಗ್ರೌಂಡ್ ಅಲ್ಲಿ ಒಂದು ಕ್ಲಾಕ್ ಕಾಣಿಸ್ತಾ ಇದೆ, ಅದನ್ನ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ. ಟೈಮ್ ಕಾಣ್ತಾ ಇದೆ ಅದ್ರ ಬಗ್ಗೆ ಅಂತಾನ? ಟೈಮ್ ಕಾಣಿಸ್ತಾ ಇಲ್ಲ, ಕ್ಲಾಕ್ ಕಾಣಿಸ್ತಾ ಇದೆ ಮೇಡಮ್. ಟೈಮ್ ನಿಮ್ಗೆ ಟೈಮ್ ಅನ್ನೋದು ಕಣ್ಣಿಗೆ ಕಾಣಿಸ್ಬಿಟ್ಟಿದ್ರೆ ನಿಮ್ಗೆ ಬಂದ್ಬಿಟ್ಟು ನಾನು ಹುಡುಕ ಬಂದು ನಾನು ನಿಮ್ ಹತ್ರ ಬಹುಮಾನ ತಗೊಂಡೊಟ್ಟು ಹೋಗ್ತಾ ಇದ್ದೆ. ಟೈಮ್ ಯಾರಿಗೂ ಕಾಣಿಸಲ್ಲ, ಅರ್ಥ ಮಾಡ್ಕೊಂಬಿಡಿ. ಕಾಣಲ್ಲ, ಸಿಗುವುದಿಲ್ಲ. ಇಟ್ ಕಾಂಟ್ ಬಿ ಸ್ಟೋರ್ಡ್, ಇಟ್ ಕಾಂಟ್ ಬಿ ಸೇವ್ಡ್ ಅಂತ ಹೇಳಿದ್ದೆ ಅದಕ್ಕೋಸ್ಕರ. ಈಗ ನಿಮ್ಗೆ ಟೈಮ್ ಕಾಣಿಸ್ತಾ ಇಲ್ಲ, ಏನ್ ಕಾಣಿಸ್ತಾ ಇದೆ? ಕ್ಲಾಕ್ ಕಾಣಿಸ್ತಾ ಇದೆ.
ಗಡಿಯಾರ. ಆ ಗಡಿಯಾರ ನಮ್ಮ ಮಂಜುಳಮ್ಮನವ್ರಿಗೆ ಹೆಂಗ್ ಕಾಣಿಸ್ತಾ ಇದೆ? ಗಡಿಯಾರ ನನಗೆ ನಮ್ಮ ಒಂದು ಜೀವನದ ಮೌಲ್ಯವನ್ನ ಏನಂತ ಇರಿಸ್ಕೊಂಡಿರ್ತೀವೋ ಅದನ್ನ ಸಾಧನೆ ಮಾಡೋದಕ್ಕೆ ನನಗೆಷ್ಟು ಸಮಯ ಆ ದಿನ ದಿನದ ಲೆಕ್ಕದಲ್ಲಿ ಕಾಣುತ್ತೆ. ಈ ಐದು ದಿನದಲ್ಲಿ ಇನ್ನೆಷ್ಟು ಸಮಯ ನಿನಗೆ ಉಳಿದಿದೆ? ಈ ಐದು ದಿನದಲ್ಲಿ ನೀವು ಆ ಗಡಿಯಾರವನ್ನ ನೋಡುವ ರೀತಿ ನೀತಿಯಲ್ಲಿ ಬದಲಾಯಿತೆ? ಖಂಡಿತ ಬದಲಾವಣೆ ಆಗಿದೆ, ಖಂಡಿತ ಬದಲಾವಣೆ ಆಗಿದೆ. ಯಾಕಂದ್ರೆ ತಿಳ್ಕೊಂಡಿದ್ದು ಮೊದಲು ಪ್ರತಿಯೊಂದಕ್ಕೂ ಪ್ಲಾನ್ ಇರ್ಬೇಕು. ಪ್ಲಾನ್ ಇರ್ಬೇಕು, ಆ ಪ್ಲಾನ್ ಆ ಯೋಜನೆ ಕಾರ್ಯಗತ ಮಾಡ್ಬೇಕಾದ್ರೆ ಸಮಯದ ಪ್ರಜ್ಞೆ ನಮಗಿರ್ಬೇಕು. ಆ ಸಮಯವನ್ನ ಸದ್ಬಳಕೆ ಮಾಡ್ಕೊಳ್ತಾ ಸದ್ಬಳಕೆ ಮಾಡ್ಕೊಂಡ್ರೆ ಮಾತ್ರ ಸಮಯಕ್ಕೆ ನಾವು ಹೊಂದ್ಕೊಂಡು ಹೋಗ್ಬೇಕು. ಕೆಲಸ ಮಾಡಿದ್ರೆ ಮಾತ್ರ ನಮ್ಗೆ ಆ ಒಂದು ಯೋಜನೆ ಸರಿ ಸಕ್ಸಸ್ ಆಗಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮತ್ತೊಂದು ಅನ್ವಾಂಟೆಡ್ ಥಿಂಗ್ಸ್ ಮಾತ್ರ ಅಲ್ಲ, ಮನ್ಸೊಳಗಡೆ ಇರ್ತಕ್ಕಂಥದ್ದು ಆ ಗೊಬ್ಬರವನ್ನ ದೂರ ಹಾಕ್ಬೇಕು. ಅಷ್ಟೊಂದ್ ಇದೆ ಸರ್ ನಿಜ, ಯಾಕಂದ್ರೆ ಈಗ 58 ವರ್ಷಗಳಿಂದ ತುಂಬಿದೀನಲ್ಲ ಡಸ್ಟ್ ಬಿನ್. ಆ ಡಸ್ಟ್ ಬಿನ್ ಶುಚಿತ್ವ ಮಾಡ್ಬೇಕಾದ್ರೆ ನನ್ನ ಸಮಯ ಅದಕ್ಕೆ ಸ್ವಲ್ಪ ವ್ಯಯ ಆಗತ್ತೆ. ಆಗ್ಲಿ, ಸ್ವಲ್ಪ ಸಮಯ ತಗೊಳ್ತೀನಿ. ನೀವು ಕೊಟ್ಟಂತಹ ಹಲವು ಉದಾಹರಣೆಗಳ ಮುಖಾಂತರ ವಿಡಿಯೋದಲ್ಲಿ ಹೇಳಿದಿರಲ್ಲ, ಅದು ಒಂದೊಂದು ಕೇಳ್ತಾ ಇದ್ದೆ. ನಾನು ಒಂದ್ಸಾರಿಗೆ ಸಾಕಾಗಲ್ಲ, ನಾನು ಮತ್ತೆ ಮತ್ತೆ ಕೇಳ್ತೇನೆ. ಅದನ್ನ ಹೇಳಿದ್ನಲ್ಲ, ವಾಕಿಂಗ್ ಅಲ್ಲಿ ಹಾಕೊಂಡು ಕೇಳ್ತೇನೆ, ಸಮಯ ಸಿಕ್ಕಾಗ ಕೇಳ್ತೇನೆ. ತುಂಬಾನೇ ನಂಗೆ ರೆಡಿ ಬೇಕಂದ ತರ ನನಗೆ ಸಿಕ್ಕಿದೆ. ಈಗ ಗುರುಗಳು ಎಲ್ಲಾ ರೆಡಿ ಮಾಡ್ಬಿಟ್ಟು ಇಡೀ ಅನುಭವವನ್ನ ಧಾರೆ ಎರೆದಿದ್ದೇನೆ. ಎರಡ್ ಮೂರು ವರ್ಕ್ಶಾಪ್ ಆದ್ಮೇಲೆ ನಿಮ್ ಎಲ್ಲ ಯಾರ್ಯಾರಿಗೆ ಆಸಕ್ತಿ ಇದೆ, ಒಂದು ಸಂಡೇ 4-5 ಗಂಟೆ ಒಂದು ವರ್ಕ್ಶಾಪ್ ಮಾಡೋಣ ಅಂತ ಇದ್ದೇನೆ. ಅದನ್ನು ಒಂದು ನಾಮಿನಲ್ ಚಾರ್ಜ್ ಮಾಡಿ. ಅಲ್ಲಿ ಗೋಲ್ ಸೆಟ್ಟಿಂಗ್ ಮೇಲೆ ನೀವು ಟೈಮ್ ಮ್ಯಾನೇಜ್ಮೆಂಟ್ ಒಂದು ಫೌಂಡೇಶನ್ ಇದೆ, ಅದ್ರ ಮೇಲೆ ನೀವು ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಎಲ್ಲ ಗೋಲ್ ಸೆಟ್ಟಿಂಗ್ ಕಟ್ಟಬೇಕು. ಅದ್ ಕಟ್ಟೋದಕ್ಕೆ ಸಿದ್ಧತೆ ಮಾಡ್ತಾ ಇದ್ದೇನೆ ಈಗ. ಸೊ ಫಿಸಿಕಲಿ ಪ್ರಾಕ್ಟಿಕಲ್ ಅಪ್ರೋಚ್ ಇರುವಂತಹ ಒಂದು ಕೋರ್ಸ್ ಮಾಡೋಣ. ಓಕೆ, ಸೊ ಡೂ ಪಾರ್ಟಿಸಿಪೇಟ್. ಫೈನ್ ಮಂಜುಳಾ ಮೇಡಮ್, ಥ್ಯಾಂಕ್ ಯು ವೆರಿ ಮಚ್. ಗೋಲ್ ಸೆಟ್ಟಿಂಗ್ ಬಗ್ಗೆ ಅದು ನಾವು ಅನ್ಕೋತೀವಿ, ಆದ್ರೆ ಆ ನಿಟ್ಟಿನಲ್ಲಿ ಸರಿಯಾಗಿ ಕೆಲಸ ಮಾಡಲ್ಲ, ಅದೊಂದು ತಪ್ಪಿದೆ. ಆ ಟೈಮ್ ಮ್ಯಾನೇಜ್ಮೆಂಟ್ ಅಂತ ತಿಳ್ಕೊಂಡಿದ್ವಿ, ಆದ್ರೆ ಮಾಸ್ಟರಿಂಗ್ ಟೈಮ್ ಅನ್ನೋದನ್ನ ನೀವ್ ಹೇಳ್ಕೊಟ್ಮೇಲೆ ಆ ನಿಟ್ಟಿನಲ್ಲಿ ಹೆಜ್ಜೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ. ಸಮಯ ಅನ್ನೋದು ಮಂಜುಳಮ್ಮನವ್ರದಾಗ್ಬಿಡ್ಬೇಕು. ಹೌದು, ನಂದು ನನ್ ಸಮಯ ನನ್ನ ಬದುಕು. ಹೌದು ಖಂಡಿತ, ಹೇಳದ್ಮೇಲೆ ಅದನ್ನ ಮೀ ಟೈಮ್ ಅಂತ ಕೊಟ್ಟಿದ್ದೆ ಗೊತ್ತಲ್ವಾ. ಮೀ ಟೈಮ್ ಈಸ್ ನಥಿಂಗ್ ಬಟ್ ಅವರ್ ಓನ್ ಟೈಮ್, ನಮಗೋಸ್ಕರ ಇಟ್ಕೊಳ್ಳುವಂತ ಟೈಮ್. ಸೊ ಮಂಜುಳಮ್ಮನವರು ಇನ್ಮೇಲೆ ಮೀ ಟೈಮ್ ಇಟ್ಕೊಳ್ತೀರಿ. ಆಲ್ ದಿ ಬೆಸ್ಟ್ ಸರ್. ಖಂಡಿತ, ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ವೆರಿ ಮಚ್ ಸರ್. ಸ್ನೇಹಿತರೆ, ನಮ್ ಜೊತೆ ಜಮಖಂಡಿಯ ಧನ್ನೂರ್ ಇದ್ದಾರೆ. ಜಮಖಂಡಿ ತುಂಬಾ ಸೊಕ್ಸ್ ಆಗಿರುವಂತಹ ಒಂದು ಜಾಗ ರೀ. ಅಲ್ಲಿ ನಿಮಗೆ ಗೊತ್ತಿರ್ಲಿ ಒಂದ್ ಹಿಸ್ಟ್ರಿ, ಇಡೀ ನಮ್ಮ ದೇಶದಲ್ಲಿ ಆ ಜಮಖಂಡಿ ರಾಜ ಭಾರತ ದೇಶಕ್ಕೆ ಈ ನಮ್ಮ ಪ್ರಾಂತ್ಯ ಸೇರ್ಬೇಕು ಅಂತ ನಂಬರ್ ಒನ್ ನಮ್ಮ ಭಾರತ ದೇಶಕ್ಕೆ ಕೊಟ್ಟ ವ್ಯಕ್ತಿ. ಏನಂತೀರಿ ಧನ್ನೂರ್? ಹೌದು ಸರ್, ಆ ಒಂದು ಪ್ಯಾಲೇಸ್ ನ ಈ ಧನ್ನೂರ್ ಅವ್ರ ಜೊತೆನೆ ನಾನು ಜಮಖಂಡಿಲಿ ನೋಡಕ್ ಹೋಗಿದ್ದೆ. ಧನ್ನೂರ್, ಈಗ ನಾವು ವಾಟ್ಸ್ಆಪ್ ಕ್ಲಾಸ್ 5 ದಿನದಲ್ಲಿ ಯಾವ ವಿಚಾರದ ಬಗ್ಗೆ ನಿಮ್ಗೆ ನಮ್ಮ 5 ದಿನದ ಟೈಟಲ್ಸ್ ಇತ್ತಲ್ಲ, ಯಾವ ಟೈಟಲ್ ನಿಮ್ಗೆ ಎಷ್ಟು ಹೆಚ್ಚು ಇಷ್ಟ ಆಯ್ತು? ಸರ್, 5 ದಿನಗಳಲ್ಲ ಟೈಟಲ್ ನಲ್ಲಿ ನಾನು ಯಾವ ವಿಷಯನ ನೋಡ್ಲಿಕ್ಕೆ ಹೋಗಿಲ್ಲ. ಆದ್ರೆ ನಿನ್ನೆ ಕ್ಲಾಸ್ ಇವತ್ತು ವಿಡಿಯೋ ಹಾಕಿದ್ರಲ್ಲ, ಅದರಿಂದ ನಾನು ತುಂಬಾ ಪಾಠ ಕಲ್ಕೊಂಡೆ. ಒಬ್ಬ ಜಾದುಗಾರ ತನ್ನ ಕೈ ಚಳಕವನ್ನು ಕೊಟ್ಟಂತಹ ಸಮಯದಲ್ಲಿ ಆ ಕ್ಷಣದಲ್ಲಿ ಮಾಡದೆ ಹೋದ್ರೆ ಅವನು ಗೋಲ್ ರೀಚ್ ಆಗಲ್ಲ, ಅವ್ ಪಬ್ಲಿಕ್ ನಲ್ಲಿ ಅವನು ತನ್ನ ಕೈ ಚಳಕನ ತೋರಿಸ್ಲಿಕ್ಕಾಗಲ್ಲ. ಸೊ ಅದು ಒಂದು ಆ ಒಂದು ಒಂದೇ ಒಂದು ಸ್ಲೈಡ್ ನನ್ನ ಬದುಕನ್ನೇ ಬದಲಾಯಿಸ್ತು. ಯಾಕಂತಂದ್ರೆ ನಾವು ಕೊಟ್ಟ ಸಮಯ ಎಷ್ಟಿರುತ್ತೋ ಆ ಸಮಯದಲ್ಲಿ ಆ ಕೆಲಸ ಮುಗಿಸ್ಲೇಬೇಕು. ಮುಗಿಸ್ದೇ ಇರದೇ ಇದ್ರೆ ಆ ಕೆಲಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಸಮಯ ಮತ್ತೆ 1 ವರ್ಷನೋ 2 ವರ್ಷ ನಾವು ಟೈಮ್ ತಗೊಳ್ಬೇಕಾಗುತ್ತೆ. ಸೊ ಅದಕ್ಕೆ ಜಾದುಗಾರನ ಕೈ ಚಳಕಕ್ಕೆ ಯಾವ ಸಮಯದಲ್ಲಿ ಎಷ್ಟು
ಒಂದು ಫಾಸ್ಟ್ ಆಗಿ ತನಗೆ ಮಾಡ್ತಾನೋ ಜೀವನದಲ್ಲಿ ನಮಗಿರುವಂತಹ ಗುರಿಗಳನ್ನ ನಮಗೆ ಕೊಟ್ಟಂತಹ ಸಮಯದಲ್ಲಿ ನಾವು ಅದನ್ನೇ ಮುಟ್ಟಬೇಕಾದ್ರೆ ನಾವು ನಿಯರ್ ಟೈಮ್ ಮಾಡ್ಬೇಕಂತ ಒಂದ್ ಪಾಠ ಕಲ್ಕೊಂಡೆ ಸರ್. ವೆರಿ ಗುಡ್. ಈಗ ಒಟ್ಟಾರೆ ಜನರಿಗೆ ಈ ರೀತಿಯ ತರಬೇತಿ ಎಷ್ಟು ಮುಖ್ಯ ಇದೆ ಅಂತ ಭಾವಿಸ್ತೀರಾ ತಾವು? ಸರ್, ನಿಜವಾಗ್ ಪ್ರತಿಯೊಬ್ಬರಿಗೂ ಮುಖ್ಯವಾಗಿದೆ. ಆದ್ರೆ ನನ್ನ ಒಂದ ಸಸ್ಯನ ಮಾತೃಭಾಷೆಯಲ್ಲಿ ಕೊಟ್ರೆ ಇಂಪ್ರೂವ್ಮೆಂಟ್ ಆಗುತ್ತೆ, ಇದು ನನ್ನ ವೈಯಕ್ತಿಕ ವಿಚಾರ. ಮಾತೃಭಾಷೆಯಲ್ಲಿಯೂ ಕನ್ನಡದಲ್ಲಿಯೂ ಮಾಡ್ತಾ ಇರ್ತೇವೆ. ಇದು ನಾವು ಬೇರೆ ರಾಜ್ಯದವರಿಗೂ ತಲುಪುವ ದೃಷ್ಟಿಯಿಂದ ಈ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದೇವೆ. ಸರ್, ಇದಾಯ್ತು ಅಲ್ಲ, ನನ್ನ ಅನಿಸಿಕೆ ಅಲ್ಲ, ನಾವು ಹೇಳದ್ನಲ್ಲ, ನಾನು ಕನ್ನಡದಲ್ಲೇ 99% ಮಾಡಿರೋದು. ಹಾಗಾಗಿ ಕನ್ನಡದಲ್ಲಿಯೂ ಮಾಡ್ತಾ ಇರ್ತೇವೆ. ನೀವು ಆ ತರದ ಕೋರ್ಸಸ್ ಬ್ಯಾಚಸ್ ಗಳಿಗೆ ಜಾಯಿನ್ ಆಗ್ಬೇಕಷ್ಟೇ. ಸೊ ಎಸ್ ಧನ್ನೂರ್, ನೀವು ಇದು ವಾಟ್ಸ್ಆಪ್ ನ ಚೆನ್ನಾಗಿ ಬಳಸ್ಕೊಂಡವರು ನೀವು. ಹೌದು ಸರ್, ವಾಟ್ಸ್ಆಪ್ ಕೋರ್ಸ್ ಮಾಡ್ತಾ ಇದ್ದೀವಿ. ನೀವು ವಾಟ್ಸ್ಆಪ್ ನ ಹೇಗೆ ಅದನ್ನ ಬಳಸ್ಕೋಬಹುದು ಅಂತ ಅನ್ನಿಸ್ತು ನಿಮ್ಗೆ? ಇಲ್ಲ ಸರ್, ಅಂದ್ರೆ ನಾವು ಯಾವುದೇ ಒಂದು ಪ್ರದೇಶದಿಂದ ಪ್ರದೇಶಕ್ಕೆ ಹೋಗ್ಬೇಕಾದಂತೆ ಅಲ್ಲಿ ನಮಗೆ ಸಮಯ ಇರುತ್ತೆ. ಆ ಟೈಮ್ನಲ್ಲಿ ಬೇರೆ ಕೆಲಸ ಇರೋದಿಲ್ಲ. ಆ ಟೈಮ್ನಲ್ಲಿ ವಾಟ್ಸ್ಆಪ್ ಮುಖಾಂತರ ನಾವು ಏನಾದ್ರೂ ಕೇಳ್ಬೋದು ಅಥವಾ ಏನಾದ್ರೂ ಕಲಿಬಹುದು. ಅದು ನಮ್ಮ ನಮ್ಮ ವೈಯಕ್ತಿಕವಾದ ಸಮಯವನ್ನು ವಾಟ್ಸ್ಆಪ್ ಹಾಳು ಮಾಡೋದಿಲ್ಲ. ಆದ್ರೆ ನಾವು ಉದ್ದೇಶಪೂರ್ವಕವಾಗಿ ಅಥವಾ ಯಾವುದೇ ಒಂದು ಚಾಟಿಂಗ್ ಮಾಡ್ಕೋತ ವಿನಾಕಾರಣ ನಾವು ಸಮಯವನ್ನು ಹಾಳು ಮಾಡ್ತೀವಿ ಹೊರತು ಅದು ಜಾಲತಾಣ ನಮ್ಮನ್ನ ಹಾಳು ಮಾಡಲ್ಲ. ಇದು ನಾನು ಕಲ್ತಿರೋ ಪಾಠ. ಓಕೆ, ತುಂಬಾ ಒಳ್ಳೆ ಪಾಯಿಂಟ್ ಹೇಳಿದಿರಿ. ಥ್ಯಾಂಕ್ ಯು ಧನ್ನೂರ್. ಥ್ಯಾಂಕ್ ಯು ಸರ್. ಧನ್ಯವಾದಗಳು. ಯು ಕ್ಯಾನ್ ಆಸ್ಕ್ ಮೀ ಎನಿ ಕ್ವೆಶ್ಚನ್ಸ್. ಸರ್, ಓನ್ಲಿ ಒನ್ ಕ್ವಿಕ್ ಕ್ವೆಶ್ಚನ್ ಆಕ್ಚುಲಿ, ಬಿಕಾಸ್ ಎವ್ರಿಥಿಂಗ್ ಯು ಹ್ಯಾವ್ ಕವರ್ಡ್ ಇನ್ ಎಂಟೈರ್ ಯುವರ್ ಸಿಲೆಬಸ್ ಅಂಡ್ ಯು ನೋ ಮೀನ್ಸ್ ಆಲ್ ದ ಆನ್ಸರ್ಸ್ ಐ ಆಮ್ ಗೆಟಿಂಗ್ ಫ್ರಮ್ ದಟ್ ಸಿಲೆಬಸ್ ಇಟ್ ಸೆಲ್ಫ್ ಓನ್ಲಿ. ಓಕೆ, ಸೊ ಓನ್ಲಿ ಒನ್ ಕ್ವೆಶ್ಚನ್ ಐ ಹ್ಯಾವ್ ಇನ್ ಮೈ ಮೈಂಡ್ ದಟ್ ಐ ಜಸ್ಟ್ ವಾಂಟ್ ಟು ಕ್ಲಾರಿಫೈ ವಿತ್ ಯು. ಲೈಕ್ ಯು ನೋ ಮೀನ್ಸ್ sometimes we get confused with unwanted work and wanted work, like, you know, which are like, you know, both are same, like both are equally important. How we can differentiate which is unwanted, which is wanted? Suppose, for example, you know, when I have an important event to attend at the same time, you know, means I have a any class or something like that. So how we can differentiate both, because both are equally important? That is what my question is. Do the SWOT analysis. Okay, maybe one aspect may be how much money you are getting, okay, and how much worth it is, and what are the participants over there. If some minister is calling you, better you go there. If someone is offering, just for 1 hour I'll pay 25,000, go there. So maybe the individual, maybe the returns. So you have to pick. For example, see, during the same time you have two close friends and their marriage is on the same time. So what you will do, you will select, you will just check which is having a reception. So you will fix that. So for another muhurta you will go for another friend, correct? Okay, if it is in the same place, first 1 hour go to one person's program, and for the second hour you can go to another person. Similar way, if we think, so mind your mind, this mind will give you lot of ideas. We are not giving work to this year actually. I heard only 1-2% of the people are using their brains properly. And someone said between 60-70% of the people in this globe doesn't know that they have brain and they have to make use of it. Okay, I think you feel astonishing, isn't it? Correct, sir. Yeah. Okay, thank you, Asan. Thank you very much. Use brain anta helidhi. How to use? Alla, brain yaha tara use madbeku anta on prashne, sir. ಸರ್, ನೀವು ಮಧ್ಯಾಹ್ನ ಏನ್ ಊಟ ಮಾಡಿದ್ರಿ ಸರ್? ಮಧ್ಯಾಹ್ನ ಏನ್ ಊಟ ಮಾಡಿದ್ರಿ ಸರ್? ಅನ್ನ ಸಾಂಬಾರು ಸಾಯಂಕಾಲ ಅಂತ ಗೊತ್ತಲ್ಲ ನಿಮ್ಗೆ? ಎಸ್ ಸರ್. ಅದೇ ತರ ನಿಮ್ಮ ಬ್ರೈನ್ ಒಂಚೂರು ಟೈಮ್ ಟೇಬಲ್ ಹಾಕೊಂಡ್ಬಿಡಿ ಸರ್. ಒಂದು ಬ್ರೇಕ್ಫಾಸ್ಟ್, ಲಂಚ್, ಕಾಫಿ, ಟೀ ಡೈಲಿ ಏನಾರು ಹಾಕೋಬೇಕಂತ.
ಇಲ್ಲಿ ಹಸಿವನ್ನ ದೇವ್ರು ಕೊಡದೇ ಇರೋದೇನಕ್ಕೆ ಗೊತ್ತಾ, ಹಸಿವು ಕೊಟ್ಬಿಟ್ರೆ ಎಲ್ಲರೂ ದೊಡ್ಡವರಾಗೋಗ್ಬಿಡ್ತಾ ಇದ್ರು. ಬ್ರೈನ್ಗೆ ಹಸಿವು ಕೊಟ್ಟಿಲ್ಲ, ಆ ಹಸಿವನ್ನ ನಾವು ತಂದ್ಕೋಬೇಕು. ವಿ ಹ್ಯಾವ್ ಟು ಕ್ರಿಯೇಟ್ ದ ಹಂಗರ್ ಫಾರ್ ಅವರ್ ಮೈಂಡ್. ದಟ್ಸ್ ಇಟ್ ಸರ್. ಹಸಿವನ್ನ ರೂಢಿಸಿಕೊಳ್ಳಿ, ರೂಪಿಸಿಕೊಳ್ಳಿ, ನಿಮ್ಮ ಬದುಕು ಬದಲಾಗುತ್ತದೆ. ಓಕೆ ಸರ್. ಇದಕ್ಕೆ ಯಾವ ತರ ಪ್ಲಾನ್ ಮಾಡ್ಬೇಕು ಸರ್? ನೀವು ಹೇಳದ್ನಲ್ಲ, ಕಾಫಿ ಇಡ್ಲಿ ಬೇಕಾ, ದೋಸೆ ಬೇಕಾ, ಇನ್ನೊಂದ್ ತಿಂಡಿ ಬೇಕಾ, ಹೆಂಗ್ ಪ್ಲಾನ್ ಮಾಡ್ತಿರಲ್ಲ ಹಂಗ್ ಪ್ಲಾನ್ ಮಾಡಿ ಸರ್. ವಾಟ್ ಇಸ್ ದಟ್ ಯು ವಾಂಟ್ ಅಂತ ಅದಕ್ಕೆ ನಾನು ಇದನ್ನ ಉದಾಹರಣೆ ಕೊಟ್ಟಿದ್ದೆ. ಓಕೆ ಯೆಸ್ ಸರ್. ಅಮೇಝಿಂಗ್ ಸರ್, ಅಮೇಝಿಂಗ್. ಯು ನೋ ಮೀನ್ಸ್ ಐ ಫೌಂಡ್ ದಿಸ್ ಇಸ್ ಒನ್ ಆಫ್ ದ ಕಾಮನ್ ಸೆನ್ಸ್ ಅಪ್ರೋಚ್, ಬಟ್ ಐ ನೆವರ್ ಮೀನ್ಸ್ ಯು ನೋ ಥಾಟ್ ಇನ್ ದಟ್ ವೇ. ಯು ಹ್ಯಾವ್ ಗಿವನ್ ಮೀ ಬ್ಯೂಟಿಫುಲ್ ಆನ್ಸರ್ ಸರ್. ಆಕ್ಚುಲಿ ಇಟ್ ಇಸ್ 100% ಪರ್ಫೆಕ್ಟ್. And you know, I'm going to implement the same thing. Yeah, good. Thank you. ಸರ್, ಒಬ್ಬ ವ್ಯಕ್ತಿದು ಪ್ರಪಂಚದಲ್ಲಿ ತನ್ನದು ಅನ್ನೋದು ಏನಿದೆ ಸರ್? ತನ್ನದು ಅನ್ನೋದು ಇವತ್ತು ವಿಡಿಯೋನಲ್ಲಿ ಹೇಳಿದ್ದೀನಿ, ನಮ್ಮವು ಅಂತ ಇರೋದು ನಮ್ಮ ಕ್ಷಣಗಳು ಮಾತ್ರ, ನಮ್ಮ ಕ್ಷಣಗಳು ಮಾತ್ರ. ವೆರಿ ಕ್ಲಿಯರ್ ಆಗಿ ದೇವರು ಮತ್ತೆ ಮನುಷ್ಯನ ನಡುವೆ ಸಂವಾದದ ಬಗ್ಗೆ ನಾನು ಪ್ರಸ್ತಾಪ ಮಾಡಿದ್ದೇನೆ. ಆ ವಿಡಿಯೋ ಗಮನಿಸಿಲ್ಲ ಅನ್ಸುತ್ತೆ. ನಮ್ಮವು ಅಂತ ಇರೋದು ನಮ್ಮ ಕ್ಷಣಗಳು ಮಾತ್ರ ಕಿಶೋರ್. ಹಾಗಾಗಿ ಆ ಕ್ಷಣಗಳನ್ನ ನಾವು ಸರಿಯಾಗಿ ಮೇಂಟೈನ್ ಮಾಡ್ತಾ ಇರೋಣ. ನನ್ನ ಬ್ಯಾಕ್ ಗ್ರೌಂಡ್ ಕೂಡ ಚೆನ್ನಾಗಿದೆ ಅಲ್ಲ, ಟೈಮ್ ಅದ್ರ ಪಾಡ್ ಹೋಗ್ತಾ ಇದೆ ಅಂತ ಅದ್ರ ಜೊತೆಗೆ ನಾವು ಹೋಗ್ತಾ ಇರೋಣ. ಓಕೆ ಫೈನ್, ಥ್ಯಾಂಕ್ ಯು. ನಮಸ್ಕಾರ ಚೇರ್ಮನ್ ಚೆಂಗಲ್ರಾಯ್, ಏನ್ ಹೇಳ್ತಾರೆ ಸರ್? ಗೋಲ್ಸ್ ಅಥವಾ ಸಾಧನೆ ಮಾಡಲು ನಿರಂತರ ಕಠಿಣ ಪರಿಶ್ರಮ ಮತ್ತು ಕಲಿಕೆಯಿಂದ ಮಾತ್ರ ಸಾಧ್ಯ. ಹೇಗೆ ಈಗ ಕೆಲವರೆಲ್ಲ ಶಾರ್ಟ್ ಕಟ್ ಅಲ್ಲಿ ಬಂದವರೆಲ್ಲ ಏನಾಗ್ತಾರೆ ಅಂದ್ರೆ ತಪ್ಪಂತ ಉದುರೋಗ್ಬಿಡ್ತಾರೆ. ಯಾರು ಕಷ್ಟದ ಹಾದಿಯಲ್ಲಿ ಬಂದಿರ್ತಾರೆ ಅವ್ರಿಗೆ ಎಷ್ಟೇ ಕಷ್ಟ ಬಂದ್ರು ಏನ್ ತೊಂದರೆ ಇಲ್ಲ ಅಂದ್ಬಿಟ್ಟು ಮುಂದೆ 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 ಹೋಗ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಆ ಕಠಿಣ ಪರಿಶ್ರಮ ಇದ್ದವರು ಮಾತ್ರ ಅವ್ರಿಗೆ ಅದರ ವ್ಯಾಲ್ಯೂ ಗೊತ್ತಾಗಿರುತ್ತೆ. ಓಕೆ, ನೀವೇ ಒಂದು ವಾಟ್ಸ್ಆ್ಯಪ್ ಅಲ್ಲಿ ಒಂದ್ಸರಿ ಸ್ಟೋರಿ ಕಳ್ಸಿದ್ರಿ ದುಬೈದು, ಆ ಸ್ಟೋರಿ ಹೇಳ್ಬಿಡಿ, ಹೇಳ್ತೀನಿ, ಅದೆಲ್ಲರಿಗೂ ಗೊತ್ತಾಗ್ಲಿ. ದುಬೈ ರಾಜ ಹೇಳಿ. ದುಬೈ ರಾಜ ಅವರು ಅವರು ಕಾನ್ಫಿಡೆನ್ಸ್ ಹೇಗೆ ಬರ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಬಿಟ್ಟು ರಾಜನ್ ಹೇಳ್ತಾರೆ ಸರ್. ಈಗ ಒಂದು ಕಾಯಿನ್ ಕೊಟ್ಬಿಟ್ಟು ನಾನು ಗೆಲ್ಲೇ ಗೆಲ್ತೀನಿ, ನನ್ನ ಇದು ಒಂದು ರಾಜ್ಯಭಾರದಲ್ಲಿ ನಾನು ಗೆಲ್ಲೇ ಗೆಲ್ತೀನಿ ಅನ್ನೋದಕ್ಕೆ ಒಂದು ಪುರೋಹಿತರ ಹೋದಾಗ ಅವ್ರು ಕೊಡ್ತಾರೆ, ನೀವು ಈ ಸಲ ಗೆಲ್ತೀರಾ ಅಂತ. ನಿಮ್ಮಲ್ಲಿ ಕಡಿಮೆ ಒಂದು ಸೈನ್ಯ ಇದ್ರು ಸಹ ನೀವು ಈ ಸಲ ಗೆಲ್ತೀವ ಅಂತ. ಆ ರಾಜ ಹೋಗ್ಬಿಟ್ಟು ಗೆದ್ದ ಗೆಲ್ತಾನೆ, ಆದರೆ ಹೇಗೆ ಗೆದ್ದ ಏನು ಅನ್ನೋದಕ್ಕೆ ನೋಡಿದರೆ ಅವನಿಗೆ ಏನು ಇರ್ತಕ್ಕಂಥ ಒಂದು ಕಾನ್ಫಿಡೆನ್ಸ್ ಅವರಲ್ಲಿ ತುಂಬಿಸ್ತಾರೆ. ಯಾಕೆಂತ ಹೇಳಿದ್ರೆ ನಿನ್ನಲ್ಲಿ ಆಗತ್ತೆ, ನೀನ್ ಮಾಡಬಲ್ಲೇ ಅಂತ ಕೇಳ್ಬಿಡ್ತಾನೆ. ಓಕೆ, ಅದು ಆತ್ಮವಿಶ್ವಾಸಕ್ಕೆ ಸಂಬಂಧಪಟ್ಟಿತ್ತು. ತಾವ್ ಇನ್ನೊಂದು ಕತೆ ಇದಕ್ ಪೂರಕವಾಗಿ ಹೇಳಿದ್ರಿ, ಮರ್ತು ಬಿಟ್ಟಿದ್ದೀರಿ, ಆದ್ರೆ ನಾನ್ ನೆನ್ಪಿಟ್ಕೊಂಡಿದ್ದೀನಿ. ಏನು ಅಂದ್ರೆ, ನಾನು ಇಷ್ಟ ಕಾರ್ ಇಟ್ಕೊಂಡಿದ್ದೀನಿ, ಬಂಗ್ಲೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಆದ್ರೆ ನನ್ನ ಮಗನೋ ಮೊಮ್ಮಗನೋ ಮತ್ತೆ ಮರುಭೂಮಿ ಮಾಡಿದ್ರು ಮಾಡಬಹುದು ದುಬೈನ ಅಂತ ಹೇಳಿದ ಕತೆ ನೀವ್ ಹೇಳಿದ್ರಿ ಸಾರ, ಅದಕ್ಕೆ ನಾನು ಜ್ಞಾಪಕ ಮಾಡಿದೆ. ಓಕೆ, ಥ್ಯಾಂಕ್ ಯು. ಓಕೆ, ಥ್ಯಾಂಕ್ ಯು. ಒಂದು ಪ್ರಜ್ಞರಿಗೆ ಹೇಳಿ, ಪ್ರಜ್ಞರಿಗೆ ಸೇರ್ಕೊಂಡು ಒಂದೂವರೆ ಮಂತ್ ಆಯ್ತು. ನಾ ಸ್ಟಾರ್ಟಿಂಗ್ ನಾ ಸೇರ್ಬೇಕಂತ ಅಭಿಲಾಷ ಬಾಳ ಇತ್ತು. ಯೂಟ್ಯೂಬ್ ನಲ್ಲಿ ಸರ್ ಎಲ್ಲ ಒಂದು ನಾನು ವಿಡಿಯೋ ನೋಡ್ತಾ ಬರ್ತಿದ್ದೆ, ಕೇಳ್ತಾ ಬರ್ತಿದ್ದೆ, ಸಾಕಷ್ಟು ಯೂಟ್ಯೂಬ್ ವಿಡಿಯೋನು ನೋಡ್ಬಿಟ್ಟಿದ್ದೀನಿ. ಸರ್ ಇಂಟರ್ವ್ಯೂ ಮಾಡದಿರ್ಬೋದು, ತಮ್ಮ ಒಂದು ವೆಬಿನಾರ್ ಕಾರ್ಯಕ್ರಮ ಇರ್ಬೋದು, ಎಲ್ಲ ಕಾರ್ಯಕ್ರಮ ನೋಡಿದೆ. ಅದಕ್ಕೆ ನಾನು ಈ ಒಂದು ವೆಬಿನಾರ್ ಸೇರ್ಬೇಕಂತ ಹೇಳಿ ಅಭಿಲಾಷದಿಂದ ಸೇರ್ಕೊಂಡೆ. ಇವು ಅವಾಗ ಸೇರ್ಬೇಕಾಯ್ತು, ನಾನು ಮುಂಚೆ ಒಂದು 3-4 ದಿನದಿಂದ ಆಲ್ರೆಡಿ ಚೆಂಗಲ್ ಚರ್ಮ ಜರ್ಸಿ ಮಾತಾಡಿದ್ದೆ, ಆದ್ರೆ ಸೇರಕ್ಕಾಗ್ಲಿಲ್ಲ. ಇಲ್ಲ ಒಂದು ಲಾಕ್ಡೌನ್ ಸಮಯದೊಳಗ ಇನ್ನೇನು ಕಾಲ ಕಳೆದ ಮನೆಯಾಗಿದ್ದ ಅಂತ ಹೇಳಿ ಈ ಒಂದು ಮಂತ್ ಇಂದ ನಾನು ಸೇರ್ಕೊಂಡೆ. ಇಲ್ಲಿ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡೆ. ಅಂದ್ರೆ ಸರ್ ಫಸ್ಟ್ ಬಂದ್ಕೊಳ್ಳೆ ನಮಗೊಂದು ಸ್ವಲ್ಪ ಕೀಳೂರಿಮೆ ಇತ್ತು, ಮತ್ತೆ ಭಯ ಇತ್ತು. ಈ ಒಂದು ಒಂದು ಆನ್ಲೈನ್ ದೊಳಗ ಜೂಮ್ ಆ್ಯಪ್ ನೊಳಗ ಎಲ್ರು ಸೇರಿಸ್ಕೊಂಡು ಒಂದ್ ತರ ಒಂದು ಆಫ್ಲೈನ್ ಕಲಿತೀವಿ ಅನ್ನೋ ಮಟ್ಟಕ್ಕೆ ಎಲ್ಲರೂ ಸೇರಿಸ್ಕೊಂಡು ಒಂದು ವೆಬಿನಾರ್ ನಡೀತಿದ್ದೆಲ್ಲ ಬಹಳ ಸಂತೋಷ ಆಯ್ತು. ಇವತ್ತು ಚಂಗಲ್ ಸರ್ ಇರ್ಬೋದು, ಕೆ ಕಲಂದರ್ ಸರ್ ಇರ್ಬೋದು, ಎಲ್ರು ಒಂದ್ ಕೂರ್ತೀವಿ. ಇದಕ್ಕೆಲ್ಲ ಕಾರಣೀಭೂತ ಇರ್ತಕ್ಕಂಥ ಅನುಭವಗಳನ್ನು ನಾವು ಒಬ್ಬೊಬ್ಬರು ಬಂದ್ಕೋತೀವಿ. ಇದಕ್ಕೆ ಕಾರಣೀಕರ್ತರು ಯಾರಪ್ಪ ಅಂತಂದ್ರೆ ನಮ್ಮ ಜೆ ಪಿ ಸರ್ ಇಷ್ಟೆಲ್ಲ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಅನುಭವಗಳನ್ನ ಮತ್ತೆ ನಮ್ಮ ಜೀವನದಲ್ಲಿ ಯಶಸ್ಸಿಗೆ ನಾವು ಅಳವಡಿಸಬೇಕು. ಸಾಕಷ್ಟು ಮಾರ್ಗದರ್ಶನ ನೀಡಿದ್ದಾರೆ.
ನಮಗ ವಿಷಯಗಳನ್ನ ತಿಳಿಸ್ಕೊಂಡಿದ್ದಾರೆ. ನಾವು ಸಾಕಷ್ಟು ಪಾಯಿಂಟ್ ಗಳನ್ನ ಮಾಡ್ಕೊಂಡಿದ್ವಿ. ಈ ಲಾಕ್ಡೌನ್ ಸಮಯದೊಳಗ ಯಾರು ಮತ್ತೆ ಭಯ ಪಡುವ ಅವಶ್ಯಕತೆ ಇಲ್ಲ. ಲಾಕ್ಡೌನ್ ಇದನ್ನ ನಾವು ಕರೋನಾ ಜೊತೆ ಬದುಕುವಂತಕ್ಕಂಥದ್ದು, ಮೂರನೇಲೆ ಬಂದ್ರು ಕೂಡ ಅದ್ರ ಜೊತೆ ಬದುಕಬೇಕಂತ ಒಂದು ಧೈರ್ಯವನ್ನು ಹೇಳಿದ್ದಾರೆ. ಆ ರೀತಿಯಾಗಿ ಒಂದು ನನ್ನ ಈ ಒಂದು ದೀರ್ಘ ಎಕ್ಸ್ಪೀರಿಯನ್ಸ್ ಸರ್. ಎಸ್ ಮಲಪ್ಪ ಬಿರಾದಾರ್, ಒಟ್ಟಾರೆ ಈ ತರದ ತರಬೇತಿಯಲ್ಲಿ ಭಾಗವಹಿಸೋದ್ರಿಂದ ಏನ್ ಲಾಭ ಅಂತೀರಿ ಸರ್? ನಮ್ಗ ಏನ್ ಲಾಭ ಅಂತಂದ್ರ, ಮೊದಲನೇದಾಗಿ ನಾವು ಒಳ್ಳೆ ಮಾತುಗಾರರಾದೀವಿ. ಮಾತನಾಡ ಬರ್ತಿತ್ತು, ಯಾವ ರೀತಿ ಮಾತಾಡ್ಬೇಕು, ಹೇಗೆ ಮಾತಾಡ್ಬೇಕು, ಆ ಒಂದು ಸಮಯದೊಳಗೆ ಹೆಂಗ್ ಮಾತಾಡ್ಬೇಕು, ಒಂದ್ ಯಾವ್ದೇ ಒಂದು ವಿಷಯವನ್ನು ಯಾವ್ದೇ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಅದನ್ನ ಹೆಂಗ್ ಪ್ರಾರಂಭ ಮಾಡ್ಬೇಕು, ಹೆಂಗ್ ಮುಗಿಸ್ಬೇಕು ಅಂತಕ್ಕಂಥದ್ದು ಸಾಕಷ್ಟು ಲಾಭಗಳನ್ನು ಪಡೆದುಕೊಂಡಿದ್ವಿ ಸರ್. ಓಕೆ ಫೈನ್. ಮಂಜುಳಾ ಟೀಚರ್ ಏನ್ ಹೇಳ್ತಾರೆ? ಮಂಜುಳಾ ಟೀಚರ್ ಅವರೇ, ನಮ್ಮ ಕೋರ್ಸ್ ಬಗ್ಗೆ ಒಂದೆರಡು ಮಾತು. ಕೋರ್ಸ್ ಅಂತೂ ಪ್ರತಿಯೊಬ್ಬರಿಗೂ ಈ ಕೋರ್ಸ್ ನಿಮ್ಮಿಂದ ಸಿಗೋದು ಅವಶ್ಯಕ. ಯಾಕಂದ್ರೆ ಎಲ್ಲ ಸಮಯ ಹೇಗೆ ಕಳಿಬೇಕು ಅನ್ನೋದನ್ನ ಯೋಚನೆ ಮಾಡ್ತಿದ್ದಾರೆ ವಿನಃ ಸಮಯದ ಸದುಪಯೋಗ ಯಾರು ಮಾಡ್ತಾ ಇಲ್ಲ. ಚೆನ್ನಾಗಿ ವೇಸ್ಟ್ ಮಾಡ್ತಾ ಇದ್ದಾರೆ ಟೈಮ್. ತಿನ್ನು ಮಲಗು ಕಲಕಳಿ, ಕಾಲಹರಣ ಅನ್ನೋದು ಎಲ್ಲರ ಜೀವನದಲ್ಲೂ ಹಾಸು ಹೊಕ್ಕಾಗಿದೆ. ಸೊ ಇದನ್ನ ನೀವು ಓಡಿಸಿ ಆ ಸೋಮಾರಿತನವನ್ನ ಅದನ್ನ ಕಳೆಯೋದಕ್ಕೆ ನೀವು ಕಾರಣಕರ್ತರಾಗಿದ್ದೀರಾ. ಹಾಗಾಗಿ ಈ ಕೋರ್ಸ್ ಖಂಡಿತ ಪ್ರತಿಯೊಬ್ಬರಿಗೂ ಬೇಕೇ ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಪ್ರತಿಯೊಬ್ಬರಿಗೂ, ಬರೀ ವಿದ್ಯಾರ್ಥಿಗಳಂತಲ್ಲ ಅಥವಾ ವಯಸ್ಸಾಗಿರೋರು ಅಂತಲ್ಲ, ಇದಕ್ಕೆ ವಯಸ್ಸಿನ ಮಿತಿನೇ ಇಲ್ಲ. ಯಾಕಂದ್ರೆ ಅತ್ಯವಶ್ಯಕವಾಗಿರ್ತಕ್ಕಂಥ ಮಾಸ್ಟರಿಂಗ್ ಟೈಮ್ ತುಂಬಾ ಚೆನ್ನಾಗಿದೆ. ನೀವು ತಗೊಳ್ತಕ್ಕಂಥ ಪ್ರತಿಯೊಂದು ಕ್ಲಾಸಸ್ ಹಾಗೆ ಇದೆ. 3 ಮಂತ್ ಸರ್ಟಿಫಿಕೇಟ್ ಕೋರ್ಸ್ ಅಲ್ಲೂ ನೀವು ಭಾಗವಹಿಸ್ತಾ ಇದ್ದೀರಿ, ಅದರ ಬಗ್ಗೆ ಒಂದು ಮಾತು. 3 ಮಂತ್ಸ್ ಕೋರ್ಸ್ ಅಲ್ಲಿ ನಾನು ಒಂದೇ ಕ್ಲಾಸ್ ಇನ್ನು ಅಟೆಂಡ್ ಮಾಡಿರೋದು, ಹಾಗಾಗಿ ಇನ್ನು ಹೆಚ್ಚು ತಿಳ್ಕೋಬೇಕು. ನನಗೆ ತುಂಬಾ ಖುಷಿ ಇದೆ ಆ ಕ್ಲಾಸು 3 ತಿಂಗಳು ಮಾತ್ರ ಅಲ್ಲ, ಇನ್ನು ಹಾಗೆ ಕಂಟಿನ್ಯೂ ಮಾಡ್ಬೇಕು ಅನ್ನೋ ಆಸೆ ಇದೆ. ಹಾಗೆ 3 ಡೇಸ್ ಕ್ಲಾಸ್ ಬೇರೆ ಮಾಡ್ತಾ ಇದೀವಿ ಅಂತ ಹೇಳ್ತಿದಾರೆ ರೆಸಿಡೆನ್ಶಿಯಲ್, ಅದಕ್ಕೂ ಸೇರ್ಬೇಕು ಅನ್ನೋ ಆಸೆ ಇದೆ. ಓಕೆ, ಸೊ 3 ಡೇಸ್ ರೆಸಿಡೆನ್ಶಿಯಲ್ ಕ್ಯಾಂಪ್ ಡೇಟ್ ಅನೌನ್ಸ್ ಮಾಡಿದ್ರೆ ಮಂಜುಳಾ ಅವರು ಫಸ್ಟ್ ಹಾಜರಾಗ್ತಾರೆ ಅಂತ ಗೊತ್ತಾಯ್ತು ನಮ್ಗೆ. ಖಂಡಿತ, ನಂಗೆ ಇಷ್ಟ ಇದೆ. ವೆರಿ ಗುಡ್, ವೆರಿ ಗುಡ್. ತುಂಬಾ ಉಪಯುಕ್ತವಾದ ಹಾದಿನೇ ನೀವು ತೋರಿಸೋದ್ರಿಂದ ಆ ಹಾದಿ ಬಿಟ್ಟು ಬೇರೆ ಹಾದಿಗೆ ಹೋಗೋದಕ್ಕೆ ಮನ್ಸು ಬರ್ತಿಲ್ಲ. ಸೊ ನೀವು ತೋರಿಸೋ ಹಾದಿ ತುಂಬಾ ಚೆನ್ನಾಗಿದೆ, ಸುಗಮವಾಗಿನೂ ತೋರಿಸ್ತಾ ಇದ್ದೀರಾ ಆ ಹಾದಿಯನ್ನ. ಓಕೆ, ಇದು ಕುರಿತು ಥ್ಯಾಂಕ್ ಯು, ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು. ನಮ್ಮ ಹನುಮೇಶ್ ಏನ್ ಹೇಳ್ತಾರೆ ಕೇಳೋಣ. ಹನುಮೇಶ್ ಸರ್, ಏನ್ ಅನಿಸ್ತಾ ಇದೆ ನಮ್ ಕೋರ್ಸ್? ಸರ್, ಮೊದಲನೇದಾಗಿ ಹೇಳ್ಬೇಕಪ್ಪ ಅಂದ್ರೆ ನಾನು ನಿಮ್ಮ ಹತ್ರ ಬಂದ ಅಂದ್ರೆ ನಿಮ್ಮ ಮೊಬೈಲ್ಗೆ ಕಾಂಟ್ಯಾಕ್ಟ್ ಮಾಡಿ ನನ್ನ ಸಮಸ್ಯೆಯನ್ನು ಹೇಳಿಕೊಂಡಾಗ ಮೊದಲನೇದಾಗಿ ನೀವು ಒಂದು ಫಾರ್ಮುಲಾವನ್ನು ನನಗೆ ರೆಡಿ ಮಾಡಿಕೊಟ್ವಿ. ಆ ಫಾರ್ಮುಲಾ ಏನಂದ್ರೆ ಬೆಳಗ್ಗೆ ಅಂದ್ರೆ ಬೆಳಗ್ಗೆ ಎದ್ದಾಗಿಂದ ಹಿಡಿದು ರಾತ್ರಿ ಮಲಗುವವರೆಗೂ ಒಂದು ಟೈಮ್ ಸೆಟ್ ಮಾಡಿಕೆ ಅಂತ ಹೇಳಿದ್ರಲ್ಲ, ಅದು ಕೂಡ ನನಗೆ ಬಹಳ ಅನುಕೂಲಕರವಾಗಿದೆ. ಅಂದ್ರೆ ಸಮಯದ ಮಹತ್ವದ ಬಗ್ಗೆ ನೀವು ತಿಳಿಸ್ಕೊಟ್ಟಿದ್ರಿ ಸರ್. ಅದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಮಾತನಾಡುವ ಕೌಶಲ್ಯ ಕೂಡ ನನಗೆ ಗೊತ್ತಾಯ್ತು ಸರ್. ಈ ಒಂದು ಈ JP ಟ್ರಾನ್ಸ್ಫರ್ಮೇಷನ್ಗೆ ಸೇರುವುದರಿಂದ ಏನಾಗಿದೆ ಅಂದ್ರೆ ನನಗೆ ಮಾತನಾಡುವ ಕೌಶಲ್ಯ ಕೂಡ ಏನಾಗಿದೆ ಸ್ವಲ್ಪ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು ಸರ್. ಅಂದ್ರೆ ಈ ಒಂದು ಕೋರ್ಸ್ಗೆ ಸೇರುವುದರಿಂದ ಏನಾಗ್ತಾವ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯು ಯಶಸ್ಸನ್ನು ಪಡೆಯಬಹುದು ಸರ್. ಅದೇ ರೀತಿಯಾಗಿ ಆತ್ಮವಿಶ್ವಾಸವನ್ನು ವೃದ್ಧಿಸ್ಕೊಳ್ಬೋದು ಸರ್. ಆಮೇಲೆ ಸಾಮರ್ಥ್ಯವನ್ನು ಕೂಡ ವೃದ್ಧಿಸ್ಕೊಳ್ಬೋದು ಸರ್. ಅಂದ್ರೆ ಹಾದಿ ತಪ್ಪಿದಂತ ಯುವ ಜನರು ಏನ್ ಮಾಡ್ಬೋದಂದ್ರೆ ನಿಮ್ಮ ಒಂದು ಮಾರ್ಗದರ್ಶನ ಪಡೆಯುವುದರಿಂದ ಅವರ ಒಂದು ಗೋಲನ್ನು ಅಥವಾ ಯಶಸ್ಸನ್ನು ಪಡೆಯಲು ಈ ಸಹಕಾರಿ ಆಗುತ್ತದೆ. ಅದೇ ರೀತಿಯಾಗಿ ಹೇಳ್ಬೇಕಪ್ಪ ಅಂದ್ರೆ ಈ ಒಂದು ಕೋರ್ಸ್ ಯಾರಿಗೆ ಹೆಚ್ಚಾಗಿ ಬೇಕಾಗುತ್ತದೆ ಅಂದ್ರೆ ಸಮಸ್ಯೆಗಳಿಗೆ ಇರ್ತಕ್ಕಂತಹ ವ್ಯಕ್ತಿಗಳಾಗಿರ್ಬೋದು, ಭಯವನ್ನು ತುಂಬಿಕೊಂಡಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಸಾಮಾನ್ಯರು ಕೂಡ ಏನಾಗ್ಬೋದು, ಅಸಾಮಾನ್ಯರಾಗುವವರಿಗೂ ಏನ್ ಮಾಡೋದು, ಈ ಒಂದು JP ಟ್ರಾನ್ಸ್ಫರ್ಮೇಷನ್ ಒಂದು JP ಟ್ರಾನ್ಸ್ಫರ್ಮೇಷನ್ ಅಂದ್ರೆ ಜಯಪ್ರಕಾಶ್ ಸರ್ ಅವರ ಮಾರ್ಗದರ್ಶನ ಒಂದು ಪಾಲಿಸಿದೆ ಆದ್ರೆ ಏನ್ ಮಾಡ್ಬೋದು ಅಂದ್ರೆ ಅವರು ತಮ್ಮ ಯಶಸ್ಸನ್ನು ಪಡೆಯಬೇಕು ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಮಾರ್ಗದರ್ಶಕರು ಏನಪ್ಪಾ ಅಂದ್ರೆ ಒಂದು ಉತ್ತಮವಾದ ಸಮಾಜ ನಿರ್ಮಾಣ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಜಯಪ್ರಕಾಶ್ ಸರ್ ಅವರ ಒಂದು ಮಾರ್ಗದರ್ಶನ ಪಡೆದಿದ್ದೇ ಆದಲ್ಲಿ ಸಮಾಜ ಕೂಡ ಏನಾಗುತ್ತೆ ಉತ್ತಮವಾಗಿ ಬಲಿಷ್ಠವಾಗುತ್ತೆ ಮತ್ತು ಒಂದು ನಮ್ಮ ದೇಶ ಏನಾಗುತ್ತೆ ಅಂದ್ರೆ ಸದೃಢವಾಗಿ ಬೆಳೆಯುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಓಕೆ, ನಮ್ಮ ಚಾರ್ಮಿಂಗ್ ಚಂಗಲ್ ರಾಯರಿಗೆ ಒಂದು 10-11 ತಿಂಗಳಿಂದ ನಮ್ ಜೊತೆ ಇದ್ದಾರೆ, ಅವ್ರಿಗೆ ಏನ್ ಎಕ್ಸ್ಪೀರಿಯನ್ಸ್ ಆಯ್ತು ಕೇಳೋಣ. ನಮಸ್ಕಾರ ಸರ್. ಈಗ ನಾವು ನೋಡ್ತಾ ಇರುವಾಗ ಈಗ ನಾವು ನಮ್ಮ ಸ್ನೇಹಿತರು ಹೇಗೆ
ಅವರ ಒಂದು ಭಯ ಭೀತಿಗಳೇನಿದೆ, ಕ್ಯಾಮ್ರಾ ಫಿಯರು, ಮಾತಾಡೋದು, ಜೂಮ್ಗೆ ಸೇರೋದು ಇವೆಲ್ಲ ಹೇಗಿದೆಯೋ, ಈ ಅನುಭವಗಳನ್ನು ನಾವು ಅನುಭವಿಸಿದೀವಿ ಸರ್. ಈಗ ತಮ್ಮ ಒಂದು ಸಂಸ್ಥೆಗೆ ಸೇರಿದ ಮೇಲೆ, ತಮ್ಮ ಒಂದು ಸೆಷನ್ಸ್ ಕೋರ್ಸ್ ಸೇರಿದ ಮೇಲೆ ಈ ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದು ಜಾಸ್ತಿ ಆಗಿದೆ, ಪಾಸಿಟಿವ್ ಆಟಿಟ್ಯೂಡ್ ಆಗಿದೆ. ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ಕೋಬೇಕು, ಫಾರ್ಮುಲಾಸ್ ತವೇಳ್ಕೊಟ್ಟಿರತಕ್ಕಂಥ ರೀತಿಯಲ್ಲಿ ಅವನ್ನೆಲ್ಲ ನಾವು ಗಮನಿಸಿದರೆ, ಕೆಲವನ್ನು ನಾವು ಇನ್ವಾಲ್ವ್ ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡಿದರೆ ನಮ್ಮ ಜೀವನದಲ್ಲಿ ನಾವು ಯಾವ ಗೋಲ್ ರೀಚ್ ಆಗಬೇಕು, ನಾವು ಯಾವ ದಡ ಸೇರಬೇಕು, ನಮ್ಮಲ್ಲಿ ಏನೇನು ಕೆಲಸಗಳು ಮಾಡ್ಕೋಬೇಕು ಅಂತ ಬಹಳ ಚೆನ್ನಾಗಿ ಅದ್ಭುತವಾಗಿ ಹೇಳ್ಕೊಟ್ಟಿದ್ದೀರ. ಕೆಲವು ನಮ್ಮ ಕೆಲಸಗಳನ್ನ ನಾವು ಈ ಒಂದು ಇರತಕ್ಕಂತ ಒಂದು ಸಮಯದಲ್ಲಿ ಅದನ್ನ ಒಂದು ಪ್ರಯೋರಿಟೈಸ್ ಮಾಡಿಕೊಂಡು ನಮ್ಮ ಗೋಲ್ಸ್ಗಳನ್ನ ಹೇಗೆ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋದು ಬಹಳ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಿ. ಮತ್ತೆ ನಮ್ಮಲ್ಲಿ ಬಹಳಷ್ಟು ನಮ್ಮ ಸ್ವಾಟ್ ಅನಾಲಿಸಿಸ್ ಮಾಡಿಕೊಂಡಾಗ ನಮ್ಮಲ್ಲಿ ಇರ್ತಕ್ಕಂತ ಒಂದು ವೀಕ್ನೆಸಸ್ ಏನಿದೆ ಅನ್ನೋದನ್ನ ತಾವು ಕನ್ನಡಿ ರೀತಿಯಲ್ಲಿ ನಮಗೆ ತೋರಿಸ್ಕೊಡ್ತೀರಾ. ಇವೆಲ್ಲವೂ ಬೇರೆ ಕಡೆ ಸಿಗೋದಿಲ್ಲ. ಇಲ್ಲಿ ನಮ್ಗೆ ಬೇಕಾಗಿರ್ತದ ಒಂದು ಜ್ಞಾನ, ಇನ್ನೊಂದು ಕೌಶಲ್ಯಗಳು, ಎರಡು ಬೇಕೇ ಬೇಕು. ನಾಲೆಡ್ಜ್ ಇಸ್ ಪವರ್ ಬೇಕೇ ಬೇಕು. ಕೌಶಲ್ಯಗಳು ಸ್ಕಿಲ್ಸ್ ಏನಿದೆಯೋ ಈಗ ಸ್ಕಿಲ್ಸ್ ಅನ್ನ ನಾವು ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಅಂಡ್ ಅಪ್ಗ್ರೇಡ್ ಮಾಡ್ಕೊಂಡ್ರೆ ಮಾತ್ರ ನಮ್ಮ ಜೀವನವನ್ನು ಸುಗಮವಾಗಿ ನಡೆಸ್ಕೊಳ್ಳಿಕ್ ಆಗುತ್ತೆ ಅಂತದೆಲ್ಲ ಕಲ್ತ್ಕೊಂಡ್ವಿ. ಫಾರ್ಮುಲಾ ಜೊತೆಗೆ ಈ ವಿಡಿಯೋಸ್ ಮುಖಾಂತರ ವೇಳೆ ವ್ಯಯ ಆಗಿರ್ಬೋದು, ಬೇರೆದಿರ್ಬೋದು, ಇವೆಲ್ಲ ನೋಡಿದ್ವಿ. ಸಾಧಕರು ಯಾರ್ಯಾರು ಮಾಡಿದ್ದಾರೆ, ಅವರ ಅನುಭವಗಳು, ಅವರ ಎಕ್ಸ್ಪೀರಿಯನ್ಸಸ್ ಎಲ್ಲ ನಮಗೆ ವಿಡಿಯೋ ಮುಖಾಂತರ ನಾವು ತಿಳ್ಕೊಂಡ್ವಿ. ತಾವು ಬರೆದಿರ್ತಕ್ಕಂಥ ಪುಸ್ತಕಗಳ ವಿಚಾರ ಓದಿದಾಗ ಅಲ್ಲಿ ಸ್ಪೀಕಿಂಗ್ ಸ್ಕಿಲ್ಸ್ ಏನು, ಆಂಕರಿಂಗ್ ಅಂತ ಹೇಳಿದು, ನಾವು ನಮ್ಮ ಅನುಕ್ಷಣ ಹೇಗೆ ಅನುಭವಿಸಬಹುದು, ಇವೆಲ್ಲವನ್ನು ನಾವು ಕಲಿತಾ ಬಂದ್ವಿ. ಆದ್ರಿಂದ ನಮಗೆ ಬಹಳ ಅದ್ಭುತವಾದಂತಹ ಕಲಿಕೆ, ಜ್ಞಾನ, ಸ್ಕಿಲ್ಸ್ ಬಂದಿದೆ ಅಂತ ಹೇಳಿಕ್ಕೆ ಬಯಸ್ತೇನೆ. ಇದಕ್ಕೆಲ್ಲಕ್ಕೂ ತಾವು ಕಾರಣರಂತ ನಾನು ಈ ಸಮಯದಲ್ಲಿ ಕೇಳಕ್ ಬಯಸ್ತೇನೆ ಸರ್. ನಮಸ್ಕಾರ. ಎಸ್ ಚಂಗಲಾರೆ, ಥ್ಯಾಂಕ್ ಯು ವೆರಿ ಮಚ್. ಯೂಟ್ಯೂಬ್ ನಲ್ಲೂ ಕೂಡ ಅನೇಕ ಸ್ನೇಹಿತರು ಜಾಯ್ನ್ ಆಗಿದ್ದೀರಿ, ನಿಮಗೂ ಬ್ಯೂಟಿಫುಲ್ ಇವ್ನಿಂಗ್ ಹೇಳ್ತೇನೆ. ಕಾಶಿನಾಥ್ ಅನ್ನೋರು ಬ್ಯೂಟಿಫುಲ್ ಇವ್ನಿಂಗ್ ಸರ್ ಅಂದಿದ್ರಿ, ಥ್ಯಾಂಕ್ ಯು ಕಾಶಿನಾಥ್. ಮಾಸ್ಟರಿಂಗ್ ಟೈಮ್ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದ್ದೇವೆ. ಜೊತೆಗೆ ಫಸ್ಟ್ ಬ್ಯಾಚ್ ನಲ್ಲಿ ಇರುವಂತಹ ಕೆಲವು ಸ್ನೇಹಿತರು ನಮ್ ಜೊತೆ ಝೂಮ್ ಅಲ್ಲಿ ಇದ್ದಾರೆ. ಒಂದಿಬ್ಬರನ್ನ ಮಾತಾಡಿಸ್ತಾ ಇದ್ದೇನೆ ಈಗ ನಾನು. ಮುಂದಿನ ವಾರ ಸೋಮವಾರದಿಂದ ಶುಕ್ರವಾರದವರೆಗೆ, ಅಂದ್ರೆ 28ನೇ ತಾರೀಕಿಂದ, ಜೂನ್ 28ರಿಂದ ಜುಲೈ 2ರವರೆಗೆ 5 ದಿನಗಳು ಎರಡನೇ ಬ್ಯಾಚ್ ನಡೀತಾ ಇದೆ. ಓಕೆ, ಅದಕ್ಕಿಂತ ಮುಂಚೆ ಮೊದಲನೇ ಬ್ಯಾಚ್ ಹೇಗಿತ್ತು ಅನ್ನೋದನ್ನ ಐ ರಿಕ್ವೆಸ್ಟ್ ಮಿಸ್ಟರ್ ಹಸನ್ ಫ್ರಮ್ ಮೈಸೂರ್. ಎಸ್ ಆಕ್ಟಿವ್ಲಿ ಇನ್ವಾಲ್ವ್ಡ್ ಇನ್ ದಿಸ್ ಪ್ರೋಗ್ರಾಮ್ ವಾಟ್ಸ್ಆಪ್ ಕೋರ್ಸ್, ಅಂಡ್ ಐ ಥಿಂಕ್ ಈ ಸೀಮ್ಸ್ ಟು ಬಿ ದಿ ಬೆಸ್ಟ್ ಪಾರ್ಟಿಸಿಪೆಂಟ್ ಇನ್ ದಿಸ್ ಪ್ರೋಗ್ರಾಮ್. ಸೊ ಹಸನ್, ಕಂಗ್ರ್ಯಾಚುಲೇಷನ್ಸ್ ಟು ಯು, ಬಿಕಾಸ್ ಆಸ್ ಫಾರ್ ಎಸ್ ಮೈ ಅಬ್ಸರ್ವೇಷನ್ ಈಸ್ ಕನ್ಸರ್ನ್ಡ್, ಯು ಹ್ಯಾವ್ ಇನ್ವಾಲ್ವ್ಡ್ ಮೋರ್ ದನ್ 100%. ಕಂಗ್ರ್ಯಾಚುಲೇಷನ್ಸ್ ಟು ಯು. Thank you very much, sir. Thank you so much. Thank you. Yes, Hasan, it's your time to share your views for some time, maybe 3 to 4 minutes. Okay, sure, sir. Thank you very much. Thank you very much for this opportunity, sir. What I understood from this course, this is a unique course for all the individuals, those who don't know the value of the time. And if they know the value of the time, it is a must course for them. Because instead of wasting the time and, you know, miss not knowing where the time is going, they can join this course and understand the value of time, and they can proceed forward in their life, whatever the goal they set, within the shortest period of time, right? So this course is one of the unique course. I think this is one of the highly recommended course from my side. Okay. Yes. So thank you, Hasan. Let me invite Umesh, an industrialist, a man who has given job for 60 people. Yes, industrialist, entrepreneur. Umesh. Sir, namaste. Namaskara, sir. My name is Umesh. I'm a managing partner of Industrial Sales Corporation. And again, Dash Adrix Private Limited, managing director. So it is how to come out with the unwanted things, where we can able to spend our valuable time, how to set the goal, again, how to improve our goals, where and all we can able to tune up, and where and all we can sharpen our time and goal set. Definitely, the 5 days course is enhanced madutte sir our further hage develop madkobeku, further hage nam movement madkobeku, the enhanced madutte is time mastering and setting the goals, and really 5 days course tumbha chenagide sir. I happy to be with the team. Thank you, sir. ಓಕೆ, ನಮ್ ಜೊತೆ ವಿಜಯ್ ಕುಮಾರ್ ಇದ್ದಾರೆ. ವಿಜಯ್ ಕುಮಾರ್ ಅವರು ಜ್ಯೋತಿಷಿಗಳು ಕೂಡ. ವಿಜಯ್ ಕುಮಾರ್, ನಿಮಗೆ ಈ 5 ಡೇಸ್ ವಾಟ್ಸ್ಆಪ್ ಕೋರ್ಸ್ ಹೇಗೆ ಅನಿಸ್ತು ಸರ್?
ನಮಸ್ಕಾರ. ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಅಂದ್ರೆ ಯಾರಿಗೆಲ್ಲ ಈ ಸಮಯದ ಬಗ್ಗೆ ಸಾಕಷ್ಟು ಅರಿವಿರಲಿಲ್ಲ ಅಂಥವ್ರಿಗೆ ಸಾಕಷ್ಟು ಅರಿವು ಮಾಡಿಕೊಟ್ಟಿದ್ದೀರಾ. ಹಾಗೆ ಇದನ್ನ ಹಿರಿಯರು ನಾನು ಹೇಳಿದ್ದೇನೆ, ಹೇಳ್ತಾ ಹೋಗ್ತಾ ಇದ್ರು ಸಮಯ ಬಹಳ ಇಂಪಾರ್ಟೆಂಟ್ ಅಪ್ಪ, ಆದ್ರೂ ಪರಿಪಾಲನೆ ಮಾಡು ಅಂತ ಹೇಳಿ. ಆದ್ರೆ ನೀವು ಅದಕ್ಕೆ ಕೆಲವೊಂದು ಉದಾಹರಣೆಗಳೊಂದಿಗೆ ಅದಕ್ಕೆ ಪುಷ್ಟಿ ಕೊಟ್ಟಿರೋದ್ರಿಂದ ಈ ಒಂದು ಏನು ಮಾಸ್ಟರಿಂಗ್ ಟೈಮು ಬಹಳ ಚೆನ್ನಾಗಿ ಮೂಡಿ ಬಂತು, ಎಲ್ರಿಗೂ ಸಾಕಷ್ಟು ಅನುಕೂಲ ಆಗಿದೆ. ಅಂದ್ರೆ ನಂದ ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಕಡೆ, ಸರ್ ಈ ಒಂದು ಏನ್ ಮಾಸ್ಟರಿಂಗ್ ಕೋರ್ಸ್ ಏನಿದೆ, ನೀವು ಪಿ ಯು ಲೆವೆಲ್ ವಿದ್ಯಾರ್ಥಿಗಳಿಗೆ ಸರ್ಕಾರದ ಸಹಾಯದಿಂದ ಏನಾದರೂ ಪಿ ಯು ಲೆವೆಲ್ ಅಲ್ಲೇ ಅವ್ರಿಗೆ ನೀವು ಮಾಡಿಕೊಟ್ಬಿಟ್ರೆ ಪಿ ಯು ಸಿನಲ್ಲಿ, ನಮ್ಮ ಭಾರತ ದೇಶದಲ್ಲಿ ಉತ್ತಮವಾದಂತಹ ಪ್ರಜೆಗಳನ್ನ ಪಡಿಬಹುದೇನೋ, ಇನ್ನೂ ಹೆಚ್ಚಿನ ಏನಿದೆ ಪ್ರೊಡಕ್ಟಿವಿಟಿ ಅನ್ನೋದ್ರಲ್ಲಿ ನೋ ಡೌಟ್ ಸರ್. ಇದು ನನ್ನ ಭಾವನೆ ಅಷ್ಟೇ. ನಿಮ್ಗೆ ಆಗ್ಲೇ ಒಂದು ಉದಾಹರಣೆ ಕೊಟ್ರೆ, ಯಾವುದು ನಮ್ಮ ಕೈಯಲ್ಲಿ ಇಲ್ಲವೋ ಅದು ನಾವು ಅಷ್ಟೊಂದು ಮಾಡಕ್ ಆಗಲ್ಲ. ಆದ್ರೆ ವಿಜಯ್ ಕುಮಾರ್ ಅಂತವರು ಸರ್ಕಾರದ ಒಂದು ಯೋಜನೆ ನಮ್ಮ ಹತ್ರ ತಂದು ಕೊಟ್ರೆ ನಾವು ಖಂಡಿತ ಮಾಡ್ತೇವೆ. ಈ ಹಿಂದೆ ಒಂದು 9 ವರ್ಷಗಳ ಹಿಂದೆ ಸುಮಾರು 30,000 to 35,000 ವಿದ್ಯಾರ್ಥಿಗಳಿಗೆ ತಲುಪಿದ್ದ ಒಂದು ಅನುಭವ ನನ್ನದಾಗಿದೆ. 28 ಡಿಗ್ರಿ ಕಾಲೇಜ್ಗಳಿಗೆ ನಾನು 3 ವರ್ಷಗಳ ಕಾಲ ಒಂದು ಸರ್ಕಾರಿ ಯೋಜನೆಯಲ್ಲಿ ಪಾಲ್ಗೊಂಡು ನನ್ನ ಮಾರ್ಗದರ್ಶನವನ್ನ ನೀಡ್ತಾ ಬಂದಿದ್ದೇನೆ. ಆದ್ರೆ ಅದಾದ್ಮೇಲೆ ಎಲ್ಲೋ ಈಗಂತೂ ಸರ್ಕಾರ ಕೋವಿಡ್ ನಲ್ಲೇ ಮುಳುಗಿರೋದ್ರಿಂದ ನಾವು ಏನು ಕೇಳೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ ಅನ್ನೋ ತರದ ವಾತಾವರಣ ನಿರ್ಮಾಣ ಆಗಿದೆ. ಆದ್ರೆ ನನಗೆ ಯಾವುದೇ ಕಾಲೇಜು ಆಹ್ವಾನ ನೀಡಿದರು, ನಾನು ಅಂಥದ್ದನ್ನ ಸ್ವೀಕಾರ ಮಾಡಿದ್ದೇನೆ. ಜೊತೆಗೆ ಈ ಕೋವಿಡ್ ಟೈಮಲ್ಲೂ ಕೂಡ ಕೆಲವು ಶಾಲಾ ಕಾಲೇಜುಗಳಿಗೆ ನಾನು ತರಬೇತಿಯನ್ನು ನೀಡಿದ್ದೇನೆ. ಉದಾಹರಣೆಗೆ ಈಗ 4-5 ಜನ ಈ ಕೋರ್ಸ್ನಲ್ಲಿ ಭಾಗವಹಿಸಿರುವ ಮಾಲೂರಿನ ವಿದ್ಯಾರ್ಥಿಗಳಿಗೆ ಕಳೆದ ಭಾನುವಾರ ನಾನು ನುಡಿಗನ್ನಡಿ ಮಿರರ್ ಟು ಸ್ಪೀಚ್ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ 1 ಗಂಟೆ. ಅದಾದ್ಮೇಲೆ ಅವರು ಲೆಕ್ಚರ್ ಮೋಟಿವೇಟ್ ಮಾಡಿ ಈ 5 ಸ್ಟೂಡೆಂಟ್ಸ್ನ ಇವತ್ತು ನಮ್ಮ ಬ್ಯಾಚ್ ಕಳಿಸಿರೋದು. ಸೊ ಅದರರ್ಥ ಏನು ಅಂದ್ರೆ, ಯಾರು ಸುತ್ತಮುತ್ತ ಇರ್ತಾರೆ ಈ ರೀತಿಯದ ಅಗತ್ಯ ಇದೆ ಅಂತ ಭಾವಿಸ್ತೀರಿ, ನೀವು ಅಂಥದ್ದನ್ನ ಶಿಫಾರಸು ಮಾಡಿ ಅವ್ರನ್ನ ನಮ್ಮ ಕೋರ್ಸ್, ಫಾರ್ ಎಕ್ಸಾಂಪಲ್ ಮುಂದಿನ ವಾರ ನಮ್ಮ ಕೋರ್ಸ್ ಇದೆ, ನೀವು ಈ ಕೋರ್ಸ್ನ ಲಾಭ ಪಡೆದಿದ್ದೀರಿ, ನೀವೊಂದು 5 ಜನನ ಕಳಿಸಿ ನಮ್ಮ ಚಂಗಲಾರ ಜೊತೆ ಕನೆಕ್ಟ್ ಮಾಡಿ ಮಾಡಿದ್ರೆ ಅದೇ ನ್ಯೂಸ್ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರುತ್ತೆ. ಈಗ ನಾನು ಯಾವುದು ನನ್ನ ಕೈಲಿಲ್ಲ, ಈಗ ನಾನು ಯಾವುದೋ ಒಂದು ಸರ್ಕಾರಿ ಅಧಿಕಾರಿ ಆಗಿಲ್ಲ ಈಗ ನಾನು, ಅಥವಾ ಯಾವುದೋ ಒಂದು ರಾಜಕೀಯ ವಲಯದಲ್ಲಿ ಇಲ್ಲದೆ ಇರೋದ್ರಿಂದ ಈ ಶೈಕ್ಷಣಿಕ ಸಂಸ್ಥೆಗಳು ನಮ್ಮನ್ನ ಬಳಸ್ಕೊಳ್ಳೋದಕ್ಕೆ ಸ್ವಾಗತ, ನಾವು ಅದಕ್ಕೆ ಸಿದ್ಧರಿದ್ದೇವೆ, ನಮ್ಮನ್ನ ಬಳಸ್ಕೋಬೇಕಷ್ಟೇ ಸರ್. ನಾವೇ ಎಲ್ಲರಿಗೂ ಕೇಳಿ ಇದು ಮಾಡೋಕ್ಕಾಗೋದಿಲ್ಲ. ಸೊ ಇದು ನಿಮ್ಮಂತಹ ವೆಲ್ ವಿಶರ್ಸ್ ಇಂದ ಸಾಧ್ಯತೆ ಇದೆ. ಸೊ ಥ್ಯಾಂಕ್ ಯು ವಿಜಯ್ ಕುಮಾರ್. ನಮ್ಮ ಮಂಜುಳಾ ಮೇಡಮ್ ಸ್ಕೂಲ್ ಟೀಚರ್, ಏನ್ ಹೇಳ್ತಾರೆ ನೋಡೋಣ. ನಮಸ್ತೆ ಸರ್ ಎಲ್ರಿಗೂ. ಅನ್ವಾಂಟೆಡ್ ಥಿಂಗ್ಸ್ ಅಂತ ಏನ್ ಹೇಳ್ತೀವಿ, ಅಥವಾ ಬೇಡವಾದ ವಿಚಾರಗಳನ್ನ ನಮ್ಮ ತಲೆಯಲ್ಲಿ ತುಂಬಿಕೊಂಡು ಮನ್ಸಲ್ಲೂ ತುಂಬಿಕೊಂಡು ಕಾಲ ವ್ಯಯ ಮಾಡ್ತಾ ಇದ್ವಿ, ಸುಮಾರು ಸಮಯವನ್ನ ಹಾಳು ಮಾಡ್ಕೊಂಡು ಅದರಲ್ಲೇ ಮುಳುಗಿರ್ತಾ ಇದ್ವಿ. ಅದನ್ನ ಒಂದು ಸರಿದಾರಿಗೆ ತಂದಿದ್ದೀರಾ ನೀವು ನಮ್ಮನ್ನ, ಹಾಗೆ ಯೋಜನಾಯುಕ್ತ ಜೀವನ ನಡೆಸೋದು ಹೇಗೆ ಅನ್ನೋದು ಹೇಳ್ಕೊಟ್ಟಿದ್ದೀರಾ. ಹಾಗೇನೆ ಬರೀ ಟೈಮ್ ಮ್ಯಾನೇಜ್ಮೆಂಟ್ ಅಷ್ಟೇ ಗೊತ್ತಿತ್ತು, ಆದ್ರೆ ಮಾಸ್ಟರಿಂಗ್ ಟೈಮ್ ಅನ್ನೋದ್ರ ಬಗ್ಗೆ ತಿಳಿಸಿ ನಮ್ಗೆ ಇನ್ನೂ ಉಪಯೋಗ ಆಗಿದೆ. ಹಾಗೆ ಹೇಗೆ ನಾವು ಗೋಲ್ ಸೆಟ್ಟಿಂಗ್ಸ್ ನ ಇಟ್ಕೋಬೇಕು, ಒಂದು ಗುರಿಯನ್ನ ಹೇಗೆ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು, ಆ ಗುರಿನ ಯಾವ್ದನ್ನ ಮೊದಲು ನಾವು ಪೂರೈಸಬೇಕು ಹೇಗೆ ಅನ್ನೋದನ್ನೆಲ್ಲ ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ. ಸೊ ಈ ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ತಲುಪಿದ್ರೆ ಒಳ್ಳೇದು ಅನ್ನೋದು ನನ್ನದು ಕೂಡ ಭಾವನೆ. ನಾನ್ ಹೇಳ್ತಾನೆ ಇದೀನಿ ಸುಮಾರು ಜನಕ್ಕೆ, ಯಾಕೋ ಒಬ್ರು ಚೆನ್ನಾಗಿದೆ ಒಂಥರ ಚೇಂಜ್ ಆಗ್ಬಿಡುತ್ತೆ ಸರ್, ಏನೋ ಒಂಥರ ಏನ್ ಹೇಳೋದು, ಡಿಪ್ರೆಷನ್ ತರ ಲೈಫ್ ಇತ್ತು, ಏನ್ ಕಾರಣ ಏನು ಏನು ಗೊತ್ತಾಗ್ತಾ ಇಲ್ಲ. ಬಟ್ ಈಗ ಇದು ಸೇರ್ಕೊಂಡ್ಮೇಲೆ ಒಂದ್ 3 ದಿವಸದಿಂದ ಒಂದು ಟೋಟಲಿ ಡಿಫ್ರೆಂಟ್ ಚೇಂಜ್ ಇದೆ ಸರ್. ಇದು ಎಲ್ಲರಿಗೂ ಸಿಗ್ಬೇಕು ಅಂತ ಇದು ನಾವು ಪ್ರಯತ್ನ ಮಾಡ್ತೀವಿ ಸೇರ್ಸಕ್ಕೆ, ಅವ್ರಿಗೂ ಚೇಂಜಸ್ ತಗೊಂಡ್ ಬರಕ್ಕೆ ಪ್ರಯತ್ನ ಮಾಡ್ತೀವಿ. ಎಸ್, ನಮ್ಮ ಮಾಲೂರಿನ ಸಂಗೀತ ಏನ್ ಹೇಳ್ತಾರೆ ಸರ್? ನಮ್ಮಲ್ಲಿ ನಾವು ಯಾವ ರೀತಿ ಬದಲಾವಣೆ ಆಗ್ತೀವಿ ಅನ್ನೋದನ್ನ ನಾವು ತಿಳ್ಕೊಂಡ್ವಿ ಸರ್. ಮತ್ತೆ ನಮ್ಮ ಮೇಲೆ ನಮಗ್ ನಂಬಿಕೆ ಇರ್ಬೇಕು ಮೊದ್ಲು, ಆಗ ನಾವ್ ಏನೇ ಸಾಧಿಸೋದಕ್ಕಾದ್ರೂ ಧೈರ್ಯ ಅನ್ನೋದು ನಮ್ಮಲ್ಲಿರುತ್ತೆ ಸರ್. ಮನಸ್ಸು ಮೊದ್ಲು ಮನಸ್ಸು ಅನ್ನೋದು ಪರಿಶುದ್ಧವಾಗಿರ್ಬೇಕು ಸರ್.
ಪರಿಶುದ್ಧ ಆದ್ರೇನೆ ಅಲ್ವಾ ಸರ್, ಮೈಂಡ್ ಅಲ್ಲಿ ಆಲೋಚನೆಗಳು ಅನ್ನೋದನ್ನು ತುಂಬಾನೇ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಸರ್. ಆಗ ನಮ್ ಟೈಮಿಂಗ್ಸ್ ಅನ್ನೋದು ಮ್ಯಾನೇಜ್ ಆಗಿ ಮ್ಯಾನೇಜ್ಮೆಂಟು ಮಾಡ್ಬೋದು, ಮತ್ತೆ ನಮ್ ಜೀವನದಲ್ಲಿ ಯಾವ ರೀತಿ ಗೋಲ್ ಸೆಟ್ಟಿಂಗ್ ನ ನಾವು ಇಟ್ಕೊಬಹುದು ಅಂತಾನೂ ತಿಳ್ಕೊಂಡ್ವಿ ಸರ್. ಮತ್ತೆ ನಾವು ಬೇಡದೇ ಇರೋ ವಸ್ತುಗಳನ್ನ ನಾವ್ ಯಾವ ರೀತಿ ದೂರ ಇಡ್ಬೇಕು ಅನ್ನೋದನ್ನ ನಾವು ತಿಳ್ಕೊಂಡ್ವಿ ಸರ್. Okay, good, fine. So, the name of our organization is Transformation Unlimited. And of course, as you know, our CEO and mentor trainer is our Jayaprakash Nagathihalli sir. Our Jayaprakash Nagathihalli sir is mentor, trainer, anchor, author, social media influencer, and a TV host. And I am very happy to inform you that we are having an aim. Aim means our mission to transform about 1 million people within a span of about 5 years. And very happy to say, within 2 or 3 years, we are able to transform about 5 lakhs people. This is very great achievement for you. 10 varshadalli 10 lakhsha janaranna naavu transform 5 varshadalli maadbekandre 2-3 varshadalli 5 lakhsha janaru iduvaregu parivartane hondidare ante santosha padtevi. Sneitare mattu I want to tell you the importance of inner circle. As you know, I am the chairman of this inner circle of the, and also of the transformation leaders team. And we are conducting about 3 months personality development course. And of course, it is there only for 3 months as on the certificate, but actually it may be extended to certain period depending upon the capabilities and learning process of the candidate and participation. I am the chairman of this course, and I will tell you all the benefits what you are going to get. If you join our leaders team, you will get about 200 quality videos. I mean, mention it is about 8 modules. Number 1 is design life, personality development, success secret, turning point, art of parenting, public speaking, JP's audio books, and transformation tips in English. Kannadadalli heluvudadre design life, vyaktitva vikasana, mattu tiruvugalu, ಯಶಸ್ಸಿನ ರಹಸ್ಯಗಳು, ಪೋಷಣಾ ಕಲೆ, ಭಾಷಣಾ ಕಲೆ ಮತ್ತು ನಮ್ಮ ಧ್ವನಿ ಪುಸ್ತಕಗಳು, ಟ್ರಾನ್ಸ್ಫಾರ್ಮೇಷನ್ ಟಿಪ್ಸ್, ಈ 8 ಮಾಡ್ಯೂಲ್ಗಳು ಸೇರಿದೆ. ಅಂಡ್ ಎವ್ರಿ ಡೇ ಯು ಕ್ಯಾನ್ ವ್ಯೂ ಆಲ್ ದ ವಿಡಿಯೋಸ್ ಅಂಡ್ ಮೇಕ್ ದಿ ಕಾಮೆಂಟ್. ಬೈ ಮೇಕಿಂಗ್ ದಿ ಕಾಮೆಂಟ್ ಯು ವಿಲ್ ಇನ್ಕ್ರೀಸ್ ಯುವರ್ ನಾಲೆಡ್ಜ್ ಅಂಡ್ ಆಲ್ಸೋ ವರ್ಡ್ ಪವರ್. ಫ್ರೆಂಡ್ಸ್, ವಿ ಹ್ಯಾವ್ ಮೇಡ್ ಒನ್ ಟೆಲಿಗ್ರಾಮ್ ಗ್ರೂಪ್. ಒಂದು ಟೆಲಿಗ್ರಾಮ್ ಗ್ರೂಪ್ ಮಾಡಿದ್ವಿ. ಎವ್ರಿ ಡೇ ಅವರ್ ಜೆಪಿ ಸರ್ ವಿಲ್ ಪೋಸ್ಟ್ ದ ಡೇಟ್ ಅಪ್ಡೇಟೆಡ್ ಅಪ್ಗ್ರೇಟೆಡ್ ಇನ್ಫಾರ್ಮೇಶನ್ ಥ್ರೂ ಟೆಲಿಗ್ರಾಮ್ ಗ್ರೂಪ್. And we are also sharing our experience, and we are caring each other. That is very important. And also our JP sir gives every day daily guidance how to move, what are the important things are happening in and around in our area. That is why it is very, very important Telegram group. Dear friends, we are also conducting about 12 weekly group mentoring and 3 one-day workshops. We are also giving e-certificate at the end of the 3 months personality development course depending upon the capabilities of the participants. And we are also commenting on the video modules, and some of the people may also give the question and answer. For that you will get the questions, and often our guests are also giving lectures, and they are sharing our experience through our inner circle leaders course. And we are also giving some case studies to throw their wisdom, they throw their assessment of their personalities, and we are also giving assignments that will be shared on in our sessions. And every people will be asking, sir, we want to know about personality development, and we want to improve public speaking. Namge vyaktitva vikasana jaasti beku sir, naanu jaasti maatnadu kalibeku ante heltare. For that only we have made 1 monthly workshop also for that purpose. Snehitare, as you know, our mentor is Jayaprakash Nagathihalli sir. He is going to analyze our SWAT analysis, and he will increase our strength, and wherever our weaknesses are, he will convert them into the strengths, and he will create opportunities, and through formulas, through books, through videos, all those things he will give the tips, ideas, how to grow and how to proceed in our course. That is very, very important. And that for that is why we are going to give all the information in our 3 months course. And for those who are joining our course, they will also giving benefits. We are giving the e-certificate also. And self-investment is the best investment. And whoever wanted to join our 3 months course, please contact
My number 7022887668 and our office number 9620303000 and our JPSR number is 9886081188. And if you want to make the payment by way of Google Pay or Phone Pay, you can pay through number 9148685357. Thank you very much for your patience listening. Thank you, Vanada. Yes, thank you very much. How do you find this video? You may please comment on the YouTube. Thank you very much.